ಹೇಳಿ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕ ನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭವಾದ್ಯಮೀಶಂ ವಂದೇ ಭವಘ್ನಮರಾಸುರಸಿದ್ಧವಂದ್ಯಂ ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತಥೋ ಜಯಮುದೀರಯೇತ್. ಶ್ರೀ ಗುರುಭ್ಯೋ ನಮಃ. ರುದ್ರಪ್ರಸಾದ ಕೃತರಕ್ಷ ಉತಾಸ್ಯ ಸಖ್ಯೋ ಭೃತ್ಯೋ ಬಲೀ ಖಲ ಖಲತರೋಪಿ ಚ ಶಂಖಚೂಡ ತಾಃ ಕಾಲಯನ್ ಭಗವತ ಸ್ಥಳತಾಡನೇನ ಮೃತ್ಯುಂಜಗಾಮ ಮಣಿಮಸ್ಯ ಜಹಾರ ಕೃಷ್ಣ. ಏನಾಯಿತು ಅಂದರೆ, ಅವನು ವೃಂದಾವನದಲ್ಲಿ ಆ ವಿಶೇಷವಾದ ಯಮುನಾ ನದಿಯ ದಿನ್ನೆಯಲ್ಲಿ ವಿಹಾರ ಮಾಡ್ತಾ ಗೋಪಿಕಾಚಾರ್ಯರ ಜೊತೆಗೆ ವಿಶೇಷವಾಗಿರ್ತಕ್ಕಂತಹ ಆ ಭಗವಂತ ಕೊಳಲು ನಾದ ಮಾಡಿದಾಗ ಅದನ್ನು ವಸ್ತುಸ್ತು ಮುಕುಂದ ಮುಖನಿಸ್ತೃತ ಗೀತಸಾರಂ ಅಂತ ಹೇಳ್ತಾ ಇದ್ದರೆ, ಮುಖದಿಂದಲೇ ಅವನು ಗಾನ ಮಾಡಿದಾಗ ಅದನ್ನು ನಿಜವಾಗಿ ಕೂಡ ಅದರ ಆಸ್ವಾದನೆ ಮಾಡಿ ಮೂರ್ಛೆಗೊಂಡಿದ್ದಾರೆ ಅದನ್ನು ಕೇಳಿ ಗೋಪಿಕಾಸ್ತ್ರೀಯರು. ಆ ಹಂತದಲ್ಲಿ ಏನಾಯಿತು, ರುದ್ರಪ್ರಸಾದ ಕೃತ ರಕ್ಷ, ರುದ್ರದೇವರ ಬರಬಲದಿಂದ ಅವಧ್ಯನಾದ ಒಬ್ಬ ರಾಕ್ಷಸ, ಅವರ ರಾಕ್ಷಸ ಸ್ವಭಾವದನು ಒಬ್ಬ ಯಕ್ಷ, ಯಾಕೆಂದರೆ ರುದ್ರದೇವರ ಗೆಳೆಯನಾಗಿರ್ತಕ್ಕಂಥವರು ಕುಬೇರರು. ಕುಬೇರನ ಒಬ್ಬ ಭೃತ್ಯ ಆ ಯಕ್ಷ, ಅವನು ಶಂಖಚೂಡ, ಅದರ ಅಸುರ ಸ್ವಭಾವದವನು. ಅವನೇನು ಮಾಡಿದಂದ್ರೆ ಆ ಮೂರ್ಛಿತರಾಗಿರ್ತಕ್ಕಂತಹ ಗೋಪಿಕಾತ್ರಿಯರನ್ನೆಲ್ಲ ಎತ್ಕೊಂಡು ಹೋಗ್ತಾ ಇದ್ದಾನೆ. ಅದು ಭಗವಂತನ ಗಮನಕ್ಕೆ ಬಂದಾಗ ಆ ಭಗವಂತ ಏನು ಮಾಡಿದ ಅಂತ ಹೇಳಿದರೆ, ಹಸ್ತ ತಡದಿಂದ, ತಡತಾಡದೇನಂತುಂಟು ಅದು, ಹಸ್ತತಲದಿಂದೂ ಅವನು ಹೊಡೆದಿರ್ಬೋದು, ಕರತಲದಿಂದಲೂ ಹೊಡೆದಿರ್ಬೋದು. ಸಾಮಾನ್ಯವಾಗಿ ತಳತಾಡನೇನ ಅಂತ ಹೇಳಿದಾಗ ಪಾದ ತರವೂ ಆಗ್ಬೋದು, ಹಸ್ತ ತರ ಆಗ್ಬೋದು. ಆದ್ದರಿಂದ ಅವನನ್ನು ಹೊಡೆದು ಕೊಂದುಬಿಟ್ಟಿದ್ದಾನೆ. ಹೊರಗೆ ಅವನ ತಲೆಯಲ್ಲಿ ಒಂದು ಮಣಿ ಇತ್ತಂತೆ, ಶ್ರೇಷ್ಠವಾದ ಮಣಿ. ಆ ಮಣಿಯನ್ನು ಪರಮಾತ್ಮ ತಾನು ಸ್ವೀಕಾರ ಮಾಡಿದ್ದಾನೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ಶಂಖಚೂಡ ಅಂತುಂಟಲ್ಲಿ, ಶಂ ಅಂದರೆ ಸುಖಕರವಾದ ಇಂದ್ರಿಯಗಳು ಆಗ್ತವೆ, ಸುಖಕರ ಆಗ್ತವೆ ಇಂದ್ರಿಯಗಳು. ಯಾವುದರಿಂದ? ಈ ಮಣಿಯಿಂದ. ಅದಕ್ಕೆ ಶಂಖ ಅಂದರೆ ಮಣಿ ವಿಶೇಷ, ಶಂ ಅಂದರೆ ಸುಖಕರ, ಸುಖಕರಾಣಿ ಖಾನಿ ಇಂದ್ರಿಯಾಣಿ ಅನೇನ, ಸುಖವನ್ನು ಸುಖಕರವಾಗ್ತವೆ ಇಂದ್ರಿಯಗಳೆಲ್ಲ ನಮಗೆ ಯಾವಾಗ ಈ ಮಣಿ ಪ್ರಯುಕ್ತ, ಹಾಗಾಗಿ ಅದಕ್ಕೆ ಶಂಖ ಅಂತ ಹೆಸರು. ಅದನ್ನು ತಲೆಯಲ್ಲಿಟ್ಕೊಂಡಿದ್ದಾನೆ, ಅದಕ್ಕೆ ಶಂಖಚೂಡ ಅಂತ ಅವನಿಗೆ ಹೆಸರು. ಅವನ ಅಪಹರಿಸಿದ ಅವರನ್ನೆಲ್ಲ, ಆಗ ಅವನು ಕೊಂದು ಮಣಿಯನ್ನು ಸ್ವೀಕಾರ ಮಾಡಿದ್ದಾನೆ ಪರಮಾತ್ಮ ಅಂತ ಹೇಳ್ತಾ ಇದ್ದಾರೆ. ಅದು ಇಷ್ಟು ಹೇಳ್ತಾರೆ, ಮಣಿ ಸ್ವೀಕಾರ ಮಾಡಿದಂತ ಇಷ್ಟೇ ಹೇಳ್ತಾರೆ ಅಲ್ಲಿ. ಆದರೆ ಭಾಗವತದಲ್ಲಿ ಮಣಿ ತಾನು ಸ್ವೀಕಾರ ಮಾಡಿದ ನಂತರ ತಾನು ಇಟ್ಕೊಳ್ಳದೇನೆ ಅದನ್ನು ಬಲಭದ್ರನಿಗೆ ಕೊಟ್ಟ ಎಂಬ ಮಾತನ್ನು ಕೂಡ ಭಾಗವತದಲ್ಲಿ ಹೊಂದಿದೆ. ಇದನ್ನು ಆಚಾರ್ಯರು ಅಷ್ಟೇ ಅಂದರೆ ಅರ್ಥ ಏನು ಅಂದರೆ, ನೋಡಿ ಒಳ್ಳೆಯ ವಿಷಯ, ನೀತಿ ಉಂಟು. ಅವನು ದುಷ್ಟನಾದರೂ ಕೂಡ ಆ ದುಷ್ಟನ ತಲೆಯಲ್ಲಿದ್ದ ಮಣಿ ಮಾತ್ರ ದೇವರು ಸ್ವೀಕಾರ ಮಾಡಿದ. ಅರ್ಥ ಏನು ಗೊತ್ತುಂಟ, ಎಲ್ಲಿ ಮಣಿ ಎಲ್ಲಿರುತ್ತೋ ಅದು ಎಂಥ ಕೆಟ್ಟ ಸ್ಥಳದಲ್ಲಿದ್ದರೂ ಅದನ್ನು ಸ್ವೀಕಾರ ಮಾಡಬೇಕು. ಮಣಿ ಶ್ರೇಷ್ಠವಾದ ವಸ್ತು, ಎಷ್ಟೇ ಕೆಟ್ಟ ಸ್ಥಳದಲ್ಲಿದ್ದರೂ ಕೂಡ ಅಲ್ಲಿಂದ ನಾವು ಸ್ವೀಕಾರ ಮಾಡಬೇಕು. ಸ್ತ್ರೀರತ್ನಂ ದುಷ್ಕುಲಾದಪಿ ಅಂತ ಒಂದು ಮಾತು, ಸ್ತ್ರೀ ಒಳ್ಳೆ ಸ್ತ್ರೀ ಇದ್ದರೆ ಕೆಟ್ಟ ಕುಲದಲ್ಲಿ ಬಂದಿದ್ದರೂ ಪರವಾಗಿಲ್ಲ, ನೋಡಬೇಡಿ ರತ್ನ ರತ್ನವೇ. ಹಾಗೆ ಇಲ್ಲಿ ಕೆಟ್ಟ ಹಸುರ ಅವನು, ಅವನ ತಲೆಯಲ್ಲಿ ಮಾತ್ರ ಒಳ್ಳೆದಿತ್ತು, ಕೆಟ್ಟದ್ದನ್ನು ಬಿಟ್ಟ ಒಳ್ಳೆದನ್ನು ತಗೊಂಡ. ಹಾಂ, ಫಾರ್ ಎಕ್ಸಾಂಪಲ್, ದುರ್ಯೋಧನನ ಮಗಳು, ದುರ್ಯೋಧನನ ಮಗಳು ಯಾರು ಹೇಳಿ, ತಕ್ಷಣ ಹೇಳಬೇಕು ಯಾರು, ಲಕ್ಷಣ. ಆ ಲಕ್ಷಣಾದೇವಿಯನ್ನು ಯಾರು ಸೊಸೆಯನ್ನಾಗಿ ಯಾರು ಮಾಡಿಕೊಂಡ, ಯಾಕೆ ಯಾರು ಮದುವೆ ಆದ ಹೇಳಿ, ಯಾರು ಮದುವೆ ಆದ ಕೃಷ್ಣನ, ಯಾರು ಮಗ ಮದುವೆ ಆದದ್ದು, ಕೃಷ್ಣನ ಮಗ ಯಾರು ಮದುವೆ ಆದದ್ದು ಹೇಳಿ, ಸಾಂಬ ಮದುವೆ ಆದ. ನೋಡಿ ಅವನು ನೋಡಿದ್ನ, ಆಲೋಚನೆ ಮಾಡಿದ್ನ,
ಕೆಟ್ಟ ದುರ್ಯೋಧನ ಅಷ್ಟಿನ ಪಠಿಂಗ ಯಾರೂ ಇಲ್ಲ. ಅಲ್ಲಿದೇ ಕಿಣ್ಯ ರತ್ನವನ್ನು ಸ್ವೀಕಾರ ಮಾಡಿದ್ದಾನೆ. ಅದಕ್ಕಿಂತ ಅವನಷ್ಟು ನೀಚ ಯಾರೂ ಇಲ್ಲ. ಹಾಗಾಗಿ ಕೆಟ್ಟ ಸ್ಥಳದಲ್ಲಿ ಕೂಡ ಒಳ್ಳೆಯದಿದ್ದರೆ ತಗೊಳ್ಳಿ ಎಂಬ ನೀತಿಯನ್ನು ಭಗವಂತ ತೋರಿಸ್ತಾ ಇದ್ದ. ತಾನು ಸಂಪಾದನೆ ಮಾಡಿದ್ದು ನಾನು ಯಾಕೆ ಬಲಭದ್ರನಿಗೆ ಕೊಡಬೇಕು ಅಂತ ಮತ್ತೆ ಹೇಳಬಾರ್ದು. ಅದು ನನ್ನ ಖಾಸಗಿ ಸ್ವತ್ತು ಅಂತ. ನಾವು ಏನಾದರೂ ಸಂಪಾದನೆ ನಮ್ಮ ತಾಕತ್ತಿನ ಮಾಡಿದರೂ ಕೂಡ ಧೀರ್ಯರಿದ್ದಾಗ ಅವ್ರಿಗೆ ಕೊಡಬೇಕು ಅನ್ನೋ ನೀತಿಯನ್ನು ಕೊಟ್ಟು ಮಠ. ನಾನು ಸಂಪಾದನೆ ಮಾಡಿ ನಾನೇ ನನ್ನ ಖಾಸಗಿ ಸ್ವತ್ತು ಅಂತ ಹೇಳಬಾರ್ದು. ಅದನ್ನು ಮತ್ತೆ ಅಣ್ಣನಿಗೆ ಹಿರಿಯ ಅಣ್ಣನಿಗೆ ಕೊಟ್ಟ ನೀತಿ. ಅರ್ಥ ಆಯ್ತು? ನಾನೇ ಸಂಪಾದನೆ ಮಾಡಿದ್ದು, ಅದು ನನ್ನ ಓನ್, ಅದು ಓನ್, ನನಗೆ ರೈಟ್ ಅಂತೇಳಿ ತಾನೇ ಇಟ್ಕೊಳ್ಳಿಲ್ಲ. ಏನು ನಾವು ಸಂಪಾದನೆ ಮಾಡಿದ್ರು ಹಿರಿಯರಿದ್ದರೆ ಅವರಿಗೆ ಏನು ಮಾಡಬೇಕು, ಅದನ್ನು ಏನು ಮಾಡಬೇಕು, ಅರ್ಪಿಸಬೇಕು. ಇನ್ನೊಂದು ಸೂಚನೆ ಮಾಡಿದ ಶಮಂತಕಮಣಿ, ನಾನು ಲೋಭದಿಂದ ಅಪಹರಿಸಿದ್ದೇನಂತೀನೇನು ಹೇಳಬೇಡ, ನನಗೆ ಮಣಿ ಲೋಭ ಇರೋಲ್ಲ. ನೀನು ಮತ್ತೆ ಮುಂದೆ ನನ್ನ ಬಗ್ಗೆ ತಪ್ಪು ತಿಳ್ಕೊಳ್ತೀಯಾ, ನಾನೇ ಮಣಿಯನ್ನು ಬಚ್ಚಿಕೊಂಡು ಮೋಸ ಮಾಡ್ತೇನೆ ಅಂತ ತಿಳ್ಕೊಂಡು ಬೇಸರ ಪಟ್ಕೊಳ್ತೀಯಾ, ಅದಕ್ಕೆ ಮೊದಲೇ ವಾರ್ನಿಂಗ್ ಕೊಟ್ಟ ಅಡ್ವಾನ್ಸ್, ನನಗೆ ಮಣಿ ಹುಚ್ಚಿ ಇಲ್ಲ ಅಂತ. ತಾನು ಸಂಪಾದನೆ ಮಾಡಿ ನಾನು ಮಣಿ ಕೊಡಲಿಲ್ಲ ನಿನಗೆ ಮೊದಲೇ. ಆದರೂ ಬಲರಾಮ್ ದೇವರಿಗೆ ತಲೆ ಓಡಿಲ್ಲ, ಬಲರಾಮ್ ದೇವರು ಆಪಾದನೆ ಮಾಡಿಬಿಡ್ತು. ಹೌದಲ್ಲ, ಮೊದಲು ನನಗೆ ಮಣಿ ಅವರು ಆಲೋಚನೆ ಮಾಡಬೇಕಿತ್ತು. ಅಲ್ಲಪ್ಪ, ಚಂಕಚೂಡಾಸುರನ ಮಣಿಯೇ ನನಗೆ ಕೊಟ್ಬಿಟ್ಟಿದ್ದಾನೆ, ಅವನು ತಾನು ಇಟ್ಕೊಳ್ಳಿಲ್ಲ, ಅವನಿಗೆ ಮಣಿ ಹುಚ್ಚಿಲ್ಲ ಅಂತ ಅವ್ರು ಆಲೋಚನೆ ಮಾಡ್ಕೊಳ್ಬೇಕಿತ್ತು, ಮಾಡಿಲ್ಲ. ಮತ್ತು ತಪ್ಪಾಗೇ ತಿಳ್ಕೊಂಡ್ರು, ಅದು ಬೇರೆ. ವಾರ್ನಿಂಗ್ ಅಂತ ಕೊಟ್ಟಿದ್ದಾನೆ ಪರಮಾತ್ಮ. ರುದ್ರಪ್ರಸಾದ ಕೃತರಕ್ಷ, ರುದ್ರದೇವರ ಅನುಗ್ರಹದಿಂದ, ಅವಧ್ಯತ್ವ ಪ್ರಸಾದದಿಂದ ಮಾಡಲ್ಪಟ್ಟ ರಕ್ಷಣೆ ಉಳ್ಳ ಅಸ್ಯ, ಈ ಯಾವ ರುದ್ರದೇವರ ಸಖ್ಯುಹು ಅಂದರೆ ಗೆಳೆಯನಾದ ಕುಬೇರನ, ಭೃತ್ಯ ದಾಸನಾದ, ಬಲಿ ಬಲಿಷ್ಠನಾದ, ಖರತರ ಖಲ ಮಹಾದುಷ್ಟನಾದ, ಶಂಖಚೂಡ ಶಂಖಚೂಡಾಸುರನು, ತಾಹ ಆ ಮೂರ್ಛೆ ಹೊಂದಿದ ಗೋಪಿಕಾತ್ರಿಯರನ್ನು ಕಾಲಯನ್ ತಗೊಂಡು ಹೋಗತಕ್ಕಂಥವನಾಗಿ, ಭಗವತಃ ಪರಮಾತ್ಮನ ತಲತಾಡನೇನ ಹಸ್ತತಾಡನ ಹಸ್ತತಲದ ಹೊಡೆತದಿಂದ ಅಥವಾ ಪಾದತಲದ ಹೊಡೆತದಿಂದ ಮೃತ್ಯುಂ ಮರಣವನ್ನು ಜಗಾಮ ಹೊಂದಿದನು. ಅಸ್ಯ ಮಣಿಂ, ಈ ಯಾವ ಶಂಖಚೂಡಾಸನ ತಲೆಯಲ್ಲಿರುವ ಮಣಿಯನ್ನು ಕೃಷ್ಣ ಪರಮಾತ್ಮನು ಜಹಾರ. ಕೃಷ್ಣ ಜಹಾರ ಅಂತ ಯಾಕೆ ಹೇಳಿದ್ರು, ನಮ್ಮ ಬೇರೆ ಶಬ್ದ ಇಲ್ವಾ ಹೇಳಿ, ನೀವೇ ಆಲೋಚನೆ ಮಾಡಿ ಹೇಳಿ. ಪ್ರಶ್ನೆ ಸ್ವಲ್ಪ ಯಾರು ಪ್ರಶ್ನೆ ಮಾಡ್ತೇನೆ, ಸ್ವಲ್ಪ ಪಾಠದಲ್ಲಿ ಚುರುಕು ಬರಲಿ. ಅಲ್ರಿ ಇಲ್ಲಿ ಬನ್ನಿಲ್ಲಿ, ಕೃಷ್ಣ ಜಹಾರ ಅಂತ ಹೇಳ್ತಾರೆ, ಏನು ವಿಶೇಷ ಹೇಳಿ? ಪ್ರಶ್ನೆ ಮಾಡಿದರೆ ಸ್ವಲ್ಪ ಅರ್ಥ ಆಗುತ್ತೆ. ಅದಕ್ಕೋಸ್ಕರ ಕೃಷ್ಣ ಬೇರೆ ಶಬ್ದ ಇರಲಿಲ್ವ ದೇವರಿಗೆ? ದೇವರಿಗೆ ಕೃಷ್ಣ ಜಹಾರ ಅಂತ ಯಾಕೆ ಹೇಳಿದ್ರು ಹೇಳಿ, ಏನು ಕರ್ಷತಿ ಇಲ್ಲಿಗ? ಮಣಿಯನ್ನು ಕರ್ಷಣೆ ಮಾಡಿದ್ನಲ್ಲ ಅದಕ್ಕೆ ಕೃಷ್ಣ ಅಂತ. ಕೃಷ್ಣ ಶಬ್ದನ ಹೀಗೆ ತಗೊಳ್ಳಿ ನೀವು ಅಂತ ಹೇಳಿದ್ರು. ದುಷ್ಟರಲ್ಲಿದ್ದ ಸಂಪತ್ತನ್ನೆಲ್ಲ ತಾನು ಕರ್ಷ ಮಾಡಿ ಭಕ್ತರಿಗೆ ಕೊಡ್ತಾನೆ ಅಂತ. ಆ ದುಷ್ಟರಲ್ಲಿ ಅದು ಅಯೋಗ್ಯವಾಗಿತ್ತು, ಅದನ್ನು ಎಳ್ಕೊಂಡ ಕರ್ಷಣ ಮಾಡಿ ಯಾರಿಗೆ ಕೊಟ್ಟ? ಸಂಕರ್ಷಣನಿಗೆ ಕೊಟ್ಟ. ಶಂಖಚೂಡಾಸುರನ ತಲೆಯಲ್ಲಿದ್ದ ಮಣಿಯನ್ನು ಕರ್ಷಣ ಮಾಡಿ ಸೆಳ್ಕೊಂಡು ಸಂಕರ್ಷಣನಿಗೆ ಬಲಭದ್ರನಿಗೆ ಕೊಟ್ಟ. ಹಾಗಾಗಿ ದುಷ್ಟರಲ್ಲಿ ಸಂಪತ್ತೆಲ್ಲ ಕರ್ಷ ಎಳ್ಕೊಳ್ತಾನೆ, ಅದರಿಂದಾಗಿ ಅವನಿಗೇನಂತ ಹೆಸರು ಕೃಷ್ಣ ಅಂತ ಹೆಸರು. ರುದ್ರಸ್ಯ ಪ್ರಸಾದ ರುದ್ರಪ್ರಸಾದ, ರುದ್ರಪ್ರಸಾದೇನ ಕೃತ ಮಾಡಲ್ಪಟ್ಟ ರಕ್ಷಾ ರಕ್ಷಣೆ ಯಾರಿಗೆ? ರುದ್ರದೇವರ ಪ್ರಸಾದದಿಂದ ಮಾಡಲ್ಪಟ್ಟ ರಕ್ಷಣೆ ಉಳ್ಳವರು ಯಾರು? ಯಾರು? ಶಂಖಚೂಡಾಸುರ. ಹಾಗಾಗಿ ರುದ್ರಸ್ಯ ಪ್ರಸಾದ ರುದ್ರಪ್ರಸಾದ, ರುದ್ರಪ್ರಸಾದೇನ ಕೃತ ರಕ್ಷಾ ಯಸ್ಯ ಸಹ ರುದ್ರಪ್ರಸಾದ ಕೃತ ರಕ್ಷ ಉಳ್ಳವನು. ಸಖಾ ಸಖಾಯೋ ಸಖಾಯ, ರುದ್ರದೇವರಿಗೆ ಸಖ ಯಾರು? ಕುಬೇರ. ಯಾಕೆ ಹೇಳಿ? ಅಲ್ಲಿ ಪಕ್ಕದ ಪಕ್ಕದಲ್ಲೇ ಇದ್ದಾರೆ, ಈಶಾನ್ಯ ಕೈಲಾಸದಲ್ಲೇ ಪಕ್ಕದಲ್ಲೇ ಇರುವನು. ಅದು ಫ್ರೆಂಡ್ಶಿಪ್ ಇದೆ ಅಂದರೆ, ದುಷ್ಟರಾಗಿದ್ದರೆ ಫ್ರೆಂಡ್ಶಿಪ್ ಇರೋಲ್ಲ. ವಿಷ್ಣು ಭಕ್ತರಾದ್ರಿಂದಾಗಿ ಅವರಿಗೆ ಫ್ರೆಂಡ್ಶಿಪ್. ದುಷ್ಟರಾದರೆ ಇಬ್ಬರಲ್ಲಿ ಫ್ರೆಂಡ್ಶಿಪ್ ಬರೋಲ್ಲ. ಹತ್ತು ಎಷ್ಟು ಹತ್ರ ಇದ್ರೂ ಗೊತ್ತಾಗುತ್ತೆ, ಈಗಿನ ಸಂಸ್ಕೃತಿ ಅರ್ಥ ಆಗತ್ತಲ್ಲ. ಒಂದು ಪಕ್ಕದಲ್ಲಿ ಒಂದು ಪ್ಲಾಟ್ ತಗೊಂಡ್ರೆ ಇನ್ನೊಂದು ಪ್ಲಾಕಲ್ಲಿ ಯಾರಿದ್ದಾರೆ ಅಂತ ಗೊತ್ತಿದೆ. ಅದು ನಮ್ಮ ಸಂಸ್ಕೃತಿ ಈಗ ಬೆಳೀತಾ ಇದೆ. ಯಾರ್ದು ಯೋಗಕ್ಷೇಮ ವಿಚಾರ ಮಾಡುವ ಹಾಗೆ ಇಲ್ಲ, ಪಕ್ಕದಲ್ಲಿ ಯಾರಿದ್ದರೆ ಏನು ಗೊತ್ತೇ ಇದೆ. ಹಣೆ ಬರ
ಇದು ನಮ್ಮ ಸಂಸ್ಕೃತಿ, ವಿದೇಶೀಯ ಸಂಸ್ಕೃತಿ ಬೆಳೀತಾ ಇದೆ. ಫ್ಲ್ಯಾಟ್ ತಗೊಳ್ಳೋದು ಇನ್ನೊಬ್ರು ಯಾರಂದು ಏನೇ ಗೊತ್ತಿರೋದಿಲ್ಲ, ಅಕ್ಕಪಕ್ಕದವ್ರು ಯಾರಂತ ಹಾಗಿರುತ್ತೆ. ಹಾಗಲ್ಲ, ಪಕ್ಕದಲ್ಲಿದ್ದರೆ ವಿಷ್ಣು ಭಕ್ತರಾದರೆ ಫ್ರೆಂಡ್ಶಿಪ್ ಇರುತ್ತೆ. ಬಲಂ ಅಸ್ಯ ಅಸ್ತೀತಿ ಬಲಿ ಅತಿಶಯನ ಕಲಹ ಮಹಾದುಷ್ಟ ಖಲ ಖಲತರ ಶಂಕಃ ಚೂಡಾಯಾಮ್ ಯಸ್ಯ ಸಹ. ಶಂಕ ಅಂದರೆ ಮಣಿ ವಿಶೇಷ, ಅರ್ಥ ಆಯ್ತಾ? ಶಂಕಃ ಚೂಡಾಯಾಮ್ ಯಸ್ಯ ಸಹ ಶಂಕ ಚೂಡ. ಕಾಲ ಏನು ಅಂದರೆ, ಇದು ಇನ್ನೊಂದು ಅರ್ಥ ಹೇಳ್ತಾ ಇದ್ದಾರೆ. ಒಂದು ಇದು ಎಲ್ಲರಿಗೂ ಶಿಕ್ಷಣ, ಸ್ವಲ್ಪ ಸರಿಯಾಗಿ ತಿಳ್ಕೊಂಡ್ರಿ. ನೀತಿಗೆಟ್ಟವರು ಎಂಥವ್ರು ಒಳ್ಳೆ ಜ್ಞಾನಿಗಳಾದರೂ ಅವರ ಸಹವಾಸ ಮಾಡಲಿಕ್ಕೆ ಹೋಗಬೇಡಿ ಎಂಬುದಕ್ಕೊಂದು ಒಳ್ಳೆಯ ಸಂದೇಶ. ಒಂದು ಸುಭಾಷಿತಕಾರ ಹೇಳ್ತಾ ಇದ್ದಾರೆ, ವಿದ್ವಾನೋಪಿ ಪರಿಹರ್ತವ್ಯ, ವಿದ್ವಾಂಸನಾಗಿದ್ದರೂ ಅವನನ್ನು ದೂರ ಇಡ್ರಿ. ವಿದ್ವಾನೋಪಿ ಪರಿಹರ್ತವ್ಯ, ವಿದ್ಯೆಯ ಅಲಂಕೃತೋಪಿ ಸನ್. ವಿದ್ಯೆಯಲ್ಲಿ ಎಷ್ಟು ಒಳ್ಳೆ ವಿದ್ಯೆಗಿದ್ದರೂ ಕೂಡ ಸರಿಯಾಗಿ ನೆಟ್ಟಿಗಿಲ್ಲ ಅಂದರೆ ಆ ವ್ಯಕ್ತಿ, ಅವನು ದೂರ ಇಡ್ರಿ, ಅವನ ಸಹವಾಸ ಮಾಡಲಿಕ್ಕೆ ಹೋಗಬೇಡಿ. ಮಣಿನಾ ಭೂಷಿತ ಸರ್ಪ ಕಿಮಸೋನ ಭಯಂಕರ. ಮಣಿಯಿಂದ ಒಳ್ಳೆ ಅಲಂಕೃತವಾಗಿದ್ದು ಕೂಡ ಅದು ಯಾವಾಗ ಬುಸುಗುಟ್ಟು ಏನು ಮಾಡುತ್ತೋ ವಿಷಕಾರತ್ತೋ ಗೊತ್ತಿಲ್ಲ. ಕೆಲವರು ಬುಸುಗುಟ್ಟೋ ವಿಷದೇ ತುಂಬಿಕೊಂಡಿರ್ತಾರೆ. ಅಂಥವರು ಎಷ್ಟು ವಿದ್ಯಾಮಣಿ ಇದ್ದರೂ ಕೂಡ ಬಿಸುಗುಟ್ಟತಕ್ಕಂಥವ್ರು ವಿಷ ಒಳಗೆ ತುಂಬಿಕೊಂಡ್ರೆ ಭಯಂಕರ. ಅವ್ರು ನೀವೇನಾದರೂ ಆ ಸರ್ಪವನ್ನು ಹತ್ತ ಸೇರಿಸ್ತೀರಾ? ಎಂಥಾದರೂ ಈಗಿನ ಕಾಲಕ್ಕೆ ಎಷ್ಟು ಒಳ್ಳೆ ಚೆನ್ನಾಗಿ ಸುಭಾಷಿತ ಹೇಳಿದ್ದಾನೆ ಭರ್ತೃಹರಿ. ಹಾಗೆ ಈ ಶಂಕಚೂಡಾಸುರ ಮಣಿಯಿಂದ ಅಲಂಕೃತನಾಗಿದ್ದರೂ ಕೂಡ ಪರಿಹರ್ತವ್ಯ, ಅವನ ಸಹ ಅವನು ಕೊಂದೇ ಹಾಕಿಬಿಟ್ಟ. ಮಣಿಯಿಂದ ಭೂಷಿತ ಆದರೆ ಏನಂತ? ಇದೆಲ್ಲ ನೀತಿಗಳು. ಮುಸುಗುಡ್ತಕ್ಕಂಥ ಸರ್ಪಗಳು ಬಹಳ ಇರ್ತವೆ. ವಿದ್ಯಾಮಣಿ ಇದ್ರೆ ಏನಂತೆ? ವಿಷಕಾರವರಿದ್ದರೆ ಅವ್ರ ಹತ್ತಿರ ಸೇರಿಸ್ಬೇಡಿ ಅಂತ ಹೇಳ್ತಾರೆ ಭರ್ತೃಹರಿ ಹೇಳಿದ ಮಾತಿದು. ನೂರಕ್ಕೆ ನೂರು ಸತ್ಯ. ಎಷ್ಟು ಚೆನ್ನಾಗಿ ಆಗಿನ ಕಾಲದಲ್ಲಿ ಹೇಳಿದ ಮಾತುಗಳು ಅನ್ನು ಅವನಿಗೆ ಅನುಭವ ಆಗಿದೆಯೇನು? ನಿಜವಾಗಿ ಕೂಡ ಎಲ್ಲ ವಿದ್ವಾಂಸರು ಅಂತ ಹೇಳೋದಿಲ್ಲ, ಯಾರು ಬುಸ್ಕೊಡ್ತಾರೋ ಅವ್ರಿಗೆ ಮಾತ್ರ ಇದು ಅನ್ವಯ. ಮತ್ತು ಸ್ವಾಮಿಗಳು ಎಲ್ಲರಿಗೆ ಹೇಳಿಬಿಟ್ರೆ ಅಂತ ತಿಳ್ಕೊಂಡು ಬಿಡಬೇಡಿ. ನಾಂನಾಪಿ ಅರಿಷ್ಟ ಉರುಗಾಯ ವಿಲೋಮಚೇಷ್ಟ ಗೋಷ್ಠಂಜಗಾಮ ವೃಷಭಾಕೃತಿರಪ್ಯವಧ್ಯ. ಇದು ಅರ್ಥ ಹೇಳಬೇಕು, ಅದು ಅರ್ಥ ಆಯ್ತಲ್ಲ. ಹಾಂ, ಕಾಲ ಏನು? ಕಲಗತವು. ಕಲಕಾಮದೇನು? ಕಲಧಾತುಗೂ ಬಹಳ ಅರ್ಥ ಇದೆ. ಗತವು ಬಹುಳ ಅರ್ಥ ಇದೆ ಅಂದರೆ ಕಲ ಕಾಲ ಏನು? ನಯನ್ ಕೊಂಡೊಯ್ಯತಕ್ಕಂಥವನಾಗಿ ಅಂತ. ಏ, ತಳತಾಡನ ಹೇಗೆ? ತಲೇನ ತಾಡನಂ ತಲತಾಡನ. ಹಸ್ತತಲದಿಂದ ಪಾದದಿಂದ ತಾಡನ ಮಾಡಿದ್ದಾನೆ. ಜಹಾರ ವಿಗ್ರಹ ಹೇಗೆ? ಏ, ಲತನ ಯಾವ ಧಾತು? ದಹ ಜಹಾರ ಜಹಾರ ಜಹ್ರತು ಜಹ್ರು ಜಹ್ರಿತ ಜಹ್ರತು ಜಹ್ರ ಜಹಾರ ಜಹಾರ ಜಹ್ರಿವ ಜಹ್ರಿವ ಹಿಂಜ ಹರಣೆ ಆತ್ಮನೆ ಪರಸ್ಮೆ ಬದಿ ಲಿಟ್ ಏನಾ ಏನಾ ಜಹಾರ ಜಹ್ರತು ಜಹ್ರು ನಾಮಾಪ್ಯರಿಷ್ಟ ಉರುಗಾಯ ವಿಲೋಮ ಚೇಷ್ಟ ಗೋಷ್ಠಂಜಗಾಮ ವೃಷಭಾಕೃತಿರಪ್ಯವಧ್ಯ ಶಂಭೋರ್ವರಾದ ಅನುಗತಶ್ಚ ಸದೈವ ಕಂಸಂ ಗಾ ಭೀಷಯಂತ ಮಮು ಮಾಹ್ವಯದಾಶು ಕೃಷ್ಣ. ಒಬ್ಬ ನೋಡಿ, ಇನ್ನೊಬ್ಬ ಬಂದ, ಗೂಳಿ ರೂಪದಲ್ಲಿ ಬಂದಿದ್ದಾನೆ. ಗೂಳಿ ರೂಪದಲ್ಲಿ ಅವನಿಗೆ ಹೆಸರು ಅರಿಷ್ಟ ಅಂತ, ಹೆಸರಿಗೆ ತಕ್ಕಂತೆ ಇದ್ದ. ನಾಮನಾಪಿ ಅರಿಷ್ಟ ಉರುಗಾಯ ವಿಲೋಮ ಚೇಷ್ಟ. ಅರಿಷ್ಟ ಅಂತ ಹೆಸರು, ಹೆಸರಿಗೆ ತಕ್ಕಂತೆ ಇದ್ದ. ಉರುಗಾಯ ವಿಲೋಮ ಚೇಷ್ಟ. ಉರುಗಾಯ ಅಂತ ಪರಮಾತ್ಮನಿಗೆ ಹೆಸರು. ಬ್ರಹ್ಮಾದಿ ದೇವತೆಗಳು ದೊಡ್ಡವರು, ಅವರು ಪರಮಾತ್ಮನ ಗುಣಗಾನ ಮಾಡ್ತಾ ಇರ್ತಾರೆ. ಹಾಗಾಗಿ ದೊಡ್ಡವರಾದ ಬ್ರಹ್ಮಾದಿ ದೇವತೆಗಳಿಂದ
ಸ್ತುತಿಸಲ್ಪಡುವ ಆ ಭಗವಂತ ಉರುಗಾಯ. ಆ ಪರಮಾತ್ಮನಿಗೆ ವಿರುದ್ಧವಾದ ಪ್ರತಿಕೂಲವಾದ ನಡವಳಿಕೆ ಉಳ್ಳವನಾಗಿದ್ದ, ವಿರುದ್ಧವಾಗಿ ನಡ್ಕೊಳ್ತಾ ಇದ್ದ ಅಂಥವನು ಏನು ಮಾಡಿದ ಅಂದರೆ, ಏನು ಪರಮಾತ್ಮನಿಗೆ ಮಾಡಿದವನು ಕೇಳಿ. ಉರುಗಾಯ ವಿಲೋಮ ಚೇಷ್ಟ ಅಂದರೆ ದೇವರಿಗೆ ವಿರುದ್ಧವಾಗಿ ಹೇಗೆ ನಡ್ಕೊಂಡ ಅಂದರೆ ಅದು ಭಾಗವತದಲ್ಲಿ ಇದೆ. ಅವನೇನು ಮಾಡಿದ, ಕೊಂಬು ಇದು ಕೋಡು, ಕೋಡು ಮುಂದೆ ಮಾಡಿಕೊಂಡು ತಿವಿಲಿಕ್ಕೆ ಬಂದಿದ್ದ, ಗೂಳಿ ಹೇಗೆ ಮುಂದೆ ಮಾಡಿಕೊಂಡು ತಿವಿಲಿಕ್ಕೆ ಬರುತ್ತೆ ಹಾಗೆ ಬಂದಿದ್ದಾನೆ. ದೇವರು ಏನು ಮಾಡಿದ, ಅವನು ಕೋಡು ಹಿಡ್ಕೊಂಬಿಟ್ಟ ಗಟ್ಟಿಯಾಗಿ. ಯಾಕಂದರೆ ಹಸುಗಳನ್ನೆಲ್ಲ ಗರ್ಜನೆ ಮಾಡಿ ಬೆದರಿಸ್ಲಿಕ್ಕೆ ಶುರು ಮಾಡಿದ್ದಾನೆ. ರುದ್ರದೇವರ ವರದಿಂದ ಅವಧ್ಯನಾಗಿದ್ದಾನೆ. ಕಂಸನ ಅಪ್ಪಟ ಭಕ್ತ, ದಾಸ. ಯಾವಾಗಲೂ ಕಂಸನ ದಾಸನಾಗಿದ್ದು ಕಂಸನಿಗೆ ಹೇಗೆ ಅನುಕೂಲ ಆಗಬೇಕು ಹಾಗೆ ಮಾಡ್ಕೊಳ್ತಾ ಇದ್ದ. ಹಾಗಾಗಿ ಕಂಸನಿಂದ ಪ್ರೇಷಿತನಾಗಿ ಗೂಳಿ ರೂಪದಲ್ಲಿ ಬಂದು ಪರಮಾತ್ಮನಿಗೆ ವಿರುದ್ಧವಾಗಿ ನಡ್ಕೊಂಡ, ಹಸುಗಳಿಗೆಲ್ಲ ಬೆದರಿಸಿದ, ಗರ್ಜನೆ ಮಾಡಿ. ಆವಾಗ ಕೃಷ್ಣ ಪರಮಾತ್ಮ ಅಲ್ಲಿ ಯಾಕೆ ಅವುಗಳನ್ನೆಲ್ಲ ಇದು ಮಾಡ್ತೀನಿ, ನನ್ನ ಹತ್ರ ಬಾ, ನಿನ್ನ ಪರಾಕ್ರಮ ತೋರಿಸು ಅಂತ ಅವನಿಗೆ ಯುದ್ಧಕ್ಕೆ ಆಹ್ವಾನ ಕೊಟ್ಟಿದ್ದಾನೆ ಶ್ರೀಕೃಷ್ಣ ಪರಮಾತ್ಮ ಅಂತ ಹೇಳ್ತಾರೆ ದೇವರು. ಅದಕ್ಕೆ ಆಗ ನೀವು ಭಾಗವತದಲ್ಲಿ ಅದಿದೆ, ಇಲ್ಲೆಲ್ಲ ಅಷ್ಟು ಇದಿಲ್ಲ. ಏನು ಮಾಡಿದೆ ಅಂದರೆ, ಹೀಗೆ ಬರ್ತಾ ಇದ್ದಂತೆ, ಯಾರು ಅವನು ಬಂದ, ಬಂದು ಮುಂದೆ ಬರ್ತಾ ಇದ್ದಾನೆ, ಕೋಡಿ ಹೀಗೆ ಮಾಡಿಕೊಂಡು ಕೋಡಿ ಹೀಗೆ ಹಿಡ್ಕೊಂಡ್ಬಿಟ್ಟ, ಹಿಡ್ಕೊಂಡು 18 ಹೆಜ್ಜೆ ಹಿಂದಕ್ಕೆ ತಳ್ಳಿಬಿಟ್ಟಂತ. ಎಷ್ಟೋ ಎಷ್ಟೋ ಲೆಕ್ಕ ಮಾಡಿ 18 ಹೆಜ್ಜೆ, ಅದು ಭಾಗವತರು ಬಂದಿದೆ. 18 ಹೆಜ್ಜೆ ಹಿಂದಕ್ಕೆ ತಳ್ಳಿ ಏನು ಮಾಡಿದ, ಹೀಗೆ ಕೋಡಿ ಹೀಗೆ ತಿರಿಸಿ ಹಿಂಡಿ ಬಿಟ್ಟು, ಹೀಗೆ ಹಿಂಡಿ ಅಪ್ಪಳಿಸಿ ಹಾಕಿ ಸಂಹಾರ ಮಾಡಿಬಿಟ್ಟು. ಅದು ಯಾಕೆ ಅದು 18 ಹೆಜ್ಜೆ ಹಿಂದೆ ತಳ್ಳಿದ ಅಂದರೆ, 18 ತತ್ವದಿಂದ ವಿಮುಖನಾಗಿದ್ದಿ, ನಿನಗೆ ನನ್ನ ಅನುಗ್ರಹ ಇಲ್ಲ. 18 ಹೆಜ್ಜೆ ಹಿಂದೆ ಇದ್ದೀಯ ಅಂದರೆ ಅರ್ಥ ಏನು, ತತ್ವಗಳೆಷ್ಟೋ ಯಾಕೆ ಹೋಯ್ ಮೊದಲಿಂದ ಕೊನೆಯವನು ಯಾರು, ಕರ್ಮಾಭಿಮಾನಿ ಪುಷ್ಕರ, ಪೃಥ್ವೀ ತತ್ವದ ಅಭಿಮಾನಿ ಶನಿ, ಇವರೆಲ್ಲ ಬರ್ತಾರೆ. ಉಷಾ ವೀರ್ಯ ಮಂತ್ರ ದೇವದ ವರುಣ ಗಿರುಣ ಉಷಾ ಇವರೆಲ್ಲ ಅರ್ಥ ಆಯ್ತಾ. ಶ್ರದ್ಧಾ 15 ತತ್ವದ ಅಭಿಮಾನಿ ಭಾರತಿ ಸರಸ್ವತಿ. ಜೀವಕಲಾ ಅಭಿಮಾನಿ ಪ್ರಾಣ. 17 ಪ್ರಕೃತಿ ತತ್ವ ಅಭಿಮಾನಿ ಲಕ್ಷ್ಮೀದೇವಿ. 18 ತತ್ವ ಯಾರು, ಆ ಲೆಕ್ಕಾಚಾರ ಮಾಡಿದರೆ ನೀವು ಷೋಡಶಕಲ ಪುರುಷ ಅಂತ ಲೆಕ್ಕಾಚಾರ ಮಾಡಿದರೆ 16 ಕಲಾಭಿಮಾನಿ ದೇವತೆಗಳು, 17 ಲಕ್ಷ್ಮೀದೇವಿ, 18ನವನು ಯಾರಾಗ್ತಾನೆ ಪರಮಾತ್ಮ. 18 ತತ್ವದಿಂದ ವಿಮುಖ ಅಂತ ಓದ್ಲಿಕ್ಕೋಸ್ಕರ ಏನು ಮಾಡಿದ, ಕೇಳ್ಕೊ 18 ಹೆಜ್ಜೆ ಹಿಂದೆ ಹೋಗಿದ್ದೆ, ನೀನು 18 ತತ್ವದಿಂದ ದೂರ ಹೋಗಿದ್ದೀನಿ, ನೀನನ್ನು ಕೊಂದು ಹಾಕಿ. ಅದು ನೀನು ಯಾವ ಗೂಳಿ ರೂಪದಲ್ಲಿ ಬಂದರೂ ನಾನು ನೋಡಲ್ಲ ಅಂತ ಹೇಳಿ. ಯಾಕೆಂದರೆ ಹಸುಗಳಿಗೆಲ್ಲ ತೊಂದರೆ ಕೊಡ್ತಾ ಇದ್ದ, ಅವ್ರು ಹೀಗೆ ವಸ್ತ್ರ ಹಿಂಡಿದಾಗ ಹೀಗೆ ಹಿಂಡಿಬಿಟ್ಟಂತೆ, ಹೀಗೆ ತಿರಿಸಿಬಿಟ್ಟಂತೆ. ವಸ್ತ್ರ ಹಿಂಡಿದೇವೋ ಇಲ್ಲೋ, ಹಾಗೆ ಹಿಂಡಿ ಅಪ್ಪಳಿಸಿ ಒಂದಾಗಿ. ಅದಕ್ಕೇನು ಹೇಳಿದರು, ವೃಷಭಾಸುರ ವಿಧ್ವಂಸಿ, ವೃಷಭಾಸುರನನ್ನು ಸಂಹಾರ ಮಾಡಿದ. ನೋಡಿ ಅಲ್ಲೇ ಅದು ಹಿಂದೆ ಸದೈವ ಯಾವಾಗಲೂ ಕಂಸಂ ಕಂಸನನ್ನು ಅನುಗತಃ ಅನುಸರಿಸುವ ನಾಮ್ನ ಹೆಸರಿನಿಂದ ಅರಿಷ್ಟ ಅರಿಷ್ಟನಾದ ಶಂಭೋರ್ವರಾತ್ ರುದ್ರದೇವರ ವರದಿಂದ ಅವಧ್ಯ ಕೊಲ್ಲಲು ಅಸಾಧ್ಯನಾದ ವೃಷಭಾಕೃತಿ ಧೂಳಿ ರೂಪದಲ್ಲಿ ಉರುಗಾಯ ವಿಲೋಮ ಚೇಷ್ಟ ಪರಮಾತ್ಮನಿಗೆ ಪ್ರತಿಕೂಲವಾದ ವ್ಯಾಪಾರ ಉಳ್ಳವನಾಗಿ ಗೋಷ್ಠಂ ಜಗಾಮ ನಂದಗೋ ಹಸುಗಳಿರುವ ತಾಣಕ್ಕೆ ಬಂದಿದ್ದಾನೆ. ಹೊಸ ಅಂದರೆ ಹಸುಗಳಿರುವ ತಾಣವನ್ನು ಗೋಷ್ಠ ಅಂತ ಕರೀತಾರೆ. ಅಮುಂ ಈಯಾವ ಗಾಹ ಭೀಷಯಂತಂ ಹಸುಗಳನ್ನು ಭಯಪಡಿಸುವಂತಹ ಅಮುಂ ಈಯಾವ ವೃಷಭಾಸುರನನ್ನು ಆಶು ತಕ್ಷಣ ಕೃಷ್ಣ ಶ್ರೀಕೃಷ್ಣ ಪರಮಾತ್ಮನು ಆಹ್ವಯತು ಯುದ್ಧಕ್ಕೆ ಆಹ್ವಾನ ಮಾಡಿದನು.
ಉರುಭಿಹಿ ಗೀಯತೆ ಇತಿ ಉರುಗಾಯ ಬ್ರಹ್ಮರುದ್ರಾದಿ ದೇವತೆಗಳಿಂದ ಗಾನ ಮಾಡಲ್ಪಡುವವನು ಸ್ತುತಿಸಲ್ಪಡುವನು ಉರುಗಾಯಸ್ಯ ವಿಲೋಮ ಚೇಷ್ಟಾ ಯಸತ ವಿಲೋಮ ಅಂದರೆ ವಿರುದ್ಧ ಪ್ರತಿಕೂಲವಾದ ವಿಲೋಮ ಅಂದರೆ ವಿರುದ್ಧವಾದ ಚೇಷ್ಟ ವ್ಯಾಪಾರವುಳ್ಳವನು ಉರುಗಾಯಸ್ಯ ವಿಲೋಮ ಚೇಷ್ಟಾ ಯಸತ ಉರುಗಾಯ ವಿಲೋಮ ಚೇಷ್ಟ ಜಗಾಮ ಗಮಲ್ರಗತೋ ಆತ್ಮ ಪರಸ್ಮೇಪದೇ ಲಿಟ್ ಜಗಾಮ ಜಗ್ಮತು ಜಗಮೋ ವೃಷಭಾಕೃತಿ ವಿಗ್ರಹ ಹೇಗೆ ಮಾಡ್ರೆ ನೋಡಿ ಗೂಳಿಯ ಆಕೃತಿ ಎಂತೆ ಆಕೃತಿ ಉಳ್ಳವು ಹೇಗೆ ಮಾಡ್ಬೇಕು ಹೇಳಿ ಗೂಳಿಯ ಆಮೇಲೆ ವೃಷಭಸ್ಯ ಆಕೃತಿ ಹಿ ಇವ ಆಕೃತಿ ಹಿ ಯಸ್ಯ ಸಹ ನವಧ್ಯ ಅವಧ್ಯ ಏ ಶಂಭು ಅಂತ ಹೆಸರು ಯಾಕೆ ಶಂ ಭವತಿ ಅಸ್ಮಾತ್ ಇತಿ ಶಂಭವ ಶಂಭು ಶಂ ಸುಖವು ಭವತಿ ಅಸ್ಮಾತ್ ರುದ್ರದೇವರು ವೈಶಿಕವಾದ ಸುಖ ಲೌಕಿಕವಾದ ಸಾಂಸಾರಿಕ ಸುಖ ಕೊಡ್ತಾರೆ ಅಹಂ ಭೋಗಪ್ರದೋ ವತ್ಸ ಮೋಕ್ಷದಸ್ತು ಜನಾರ್ದನ ಮಾರ್ಕಾಂಡೇ ಋಷಿಯನ್ನು ಕುರಿತು ಹೇಳೋದು ರುದ್ರದೇವರು ನನ್ನ ಕೈಯಿಂದ ಏನು ಮೋಕ್ಷ ಕೊಡಲಿಕ್ಕಾಗಲ್ಲ ಅದು ನನ್ನ ಇಲಾಖೆಗೆ ಸೇರಲ್ಲ ಏನಿದ್ರೂ ಸಂಸಾರದಲ್ಲಿ ಆರಾಮಾಗಿರ್ಬೇಕಾ ಬೇಕಾ ನನ್ನ ಹತ್ರ ಬಾ ಆದರೆ ಮೋಕ್ಷದಷ್ಟು ಜನಾರ್ದನ ಅಹಂ ಭೋಗಪ್ರದೋ ವತ್ಸ ನಾನೇನಾದ್ರು ಭೋಗ ಸುಖ ಕೊಡ್ತೇನೆ ಆರಾಮ ಇಲ್ಲಿ ಇಡ್ಲಿಕ್ಕೇನು ತೊಂದರೆ ಇಲ್ಲ ಆದರೆ ಮೋಕ್ಷ ಏನಾದರೂ ಬೇಕಾದರೆ ಅವನನ್ನೇ ಕೇಳು ಹಾಗಾಗಿ ಲೌಕಿಕ ಸುಖವನ್ನು ಯಾರು ಕರುಣಿಸ್ತಾನೋ ಅವನೇ ಶಂಭು ಲೌಕಿಕ ಸುಖ ಮಾತ್ರ ಅಲ್ಲ ಹರಿಭಕ್ತಿ ಹರಿ ಧ್ಯಾನ ಇತ್ಯಾದಿ ಸುಖವನ್ನು ವೈಷ್ಣವನಿಗೂ ಕೂಡ ಕರುಣಿಸ್ತಾರೆ ಭೀಷಯಂತಂ ಭೀಷಯನ್ ಭೀಷಯಂತೌ ಭೀಷಯಂತಃ ಅದು ಭೀಷ ಭೀಷಣೆ ಭಯ ಹುಡಿಸುವುದು ಅಂತ ಆ ಧಾತುವಿನಿಂದ ಶತ್ರುಪ್ರತ್ಯಯ ಅಂತ ಅವ್ಯಯ ಫೇಂಜ್ ಸ್ಪರ್ಧಾಯಾಮ್ ಆಹ್ವಯತ್ ಫೇಂಜ್ ಸ್ಪರ್ಧಾಯಾಮ್ ಧಾತು ಅದು ಧಾತುವಿಗೆ ಅನೇಕ ಅರ್ಥ ಇದೆ ಉಪಸರ್ಗ ಜಾಸ್ತಿ ಆದಾಗ ಬೇರೆ ಬೇರೆ ಅರ್ಥ ಬರುತ್ತೆ ಫೇಂಜ್ ಸ್ಪರ್ಧಾಯಾಮ್ ಆಹ್ವಯತಿ ಅಂದರೆ ಆಹ್ವಾನ ಮಾಡುವುದು ಅಂತ ಅರ್ಥ ಬರುತ್ತೆ ಸೋಪ್ಯಾಸತಾದ ಹರಿಮುಗ್ರ ವಿಷಾಣ ಕೋಟಿಂ ಅಗ್ರೇ ನಿಧಾಯ ಜಗೃಹಸ್ಯ ವಿಷಾಣ ನೀಶ ಭೂಮೂ ನಿಪಾತ್ಯ ಚ ವೃಷಾಸುರ ಅಗ್ರವೀರ್ಯಂ ಯಜ್ಞೇಯತಾ ಪಶುಮ ಪಶುಂ ಅಮಾರಯದ ಅಗ್ರಶಕ್ತಿ ಅವಾಗ ಪರಮಾತ್ಮನಿಗೆ ವಿರುದ್ಧವಾದ ವ್ಯಾಪಾರವುಳ್ಳವನು ಸಹ ಅಪಿ ಆಸತಾದ ಹರಿಂ ಉಗ್ರವಿಷಾಣಕೋಟಿಂ ಅಗ್ರೇ ನಿಧಾಯ ಜಗೃಹೇ ಅಸ್ಯ ಕೃಷ್ಣ ವಿಷಾಣಂ ಈಶಃ ಭೂಮೌ ನಿಪಾತ್ಯ ಛ ವೃಷಾಸುರಂ ಉಗ್ರವೀರ್ಯಂ ಯಜ್ಞೆ ಯಥಾ ಪಶುಂ ಅಮಾರಯತ್ ಅಗ್ರ್ಯಶಕ್ತಿ ಅವನು ಅದೇ ಆಗ ಹೇಳಿದಾಗಿ ಕೋಡನ್ನು ಕೋಡಿನ ತುದೀ ಭಾಗದಿಂದ ಭಗವಂತನಿಗೆ ಚುಚ್ಚಬೇಕು ಥಿವಿದು ಚುಚ್ಚುವುದಲ್ಲ ಥಿವಿದು ಸಾಯಿಸಬೇಕು ಅಂತ ಬಂದಿದ್ದಾನೆ ಅದು ಅದಕ್ಕೆ ದೇವರಿಗೆ ವಿರುದ್ಧವಾಗಿ ನಡ್ಕೊಳ್ತಾ ಇದ್ದಾನೆ ದೇವರು ಏನು ಮಾಡಿದ ಒಳ್ಳೇದು ಅನುಕೂಲ ಆಯಿತು ಅವನಿಗೆ ಯಾಕೆಂದರೆ ಕೋಡು ಅವನಿಗೆ ಮುಂದೆ ಮಾಡ್ಕೊಂಡು ಹಿಡ್ಕೊಳ್ಳಿಕ್ಕೆ ಬಹಳ ಅನುಕೂಲ ಆಯಿತು ಹಾಗೆಂದರೆ ಬಲರಾಮನಿಗೆ ಆಗ ದೇನುಕಾಸರ ಹಿಂಗಾಲಿಂದ ಒದಲಿಕ್ಕೆ ಕಾಲು ಎತ್ತಿದಾಗ ಕಾಲು ಹಿಡ್ಕೊಂಡ್ಬಿಟ್ಟು ಫಸ್ಟ್ ಕ್ಲಾಸ್ ಆಗಿ ಗರ್ರ ತಿರುಗಿಸಿ ಮೇಲೆ ಕೇಸ್ಬಿಡ್ತಾರೆ ಹಾಗೆ ದೇವರಿಗೆ ಬಹಳ ಅನುಕೂಲ ಮಾಡಿಕೊಡ್ತಾ ಇದ್ದ ಹಾಗಾಗಿ ಅವನು ಹಿಂಗಾಲಿ ಇದು ಕೋಡಿನ ಮುಂದೆ ಕೋಡಿನ ತುದಿ ಭಾಗದಿಂದ ತಿವಿದು ಸಾಯಿಸ್ಬೇಕಂತ ಬಂದರೆ ದೇವರ ತಕ್ಷಣವೇ ಅವರ ಕೋಡನ್ನು ಗಟ್ಟಿಯಾಗಿ ಹಿಡ್ಕೊಂಬಿಟ್ಟನು ಹಿಡ್ಕೊಂಬಿಟ್ಟು ಏನು ಮಾಡಿದ ಅದೇ ಅದು ಅಲ್ಲಿ ಬರುತ್ತೆ ಹಾಗೆ ಬರ್ತದೆ ಬಟ್ಟ ಹಿಂಡಿದಾಗ ಹಿಂಡಿ ನೆಲಕ್ಕೆ ಕಪ್ಪಳಿಸಿಬಿಟ್ಟು ಸಾಯಿಸಿಬಿಟ್ಟಿದ್ದಾನೆ ಅದು ಹೇಗೆ ಅಂದರೆ ಪಶುಯಜ್ಞದಲ್ಲಿ ಆ ಪಶುವನ್ನು ಹೇಗೆ ಕೊಲ್ಲಬೇಕು ಹಾಗೆ ಕೊಂದ ಅಂತ ಅಂದರೆ ಒಳ್ಳೆ ಅರ್ಥ ಉಂಟು ಇದಕ್ಕೆ ಏನ್ರಿ ಕೊಲ್ಲು ತಪ್ಪಲ್ಲ ಗೂಳಿಯನ್ನು ಕೊಲ್ಲುದ
ಅದಕ್ಕೆ ಹೆಸರೇನಿದೆ? ಗೂಳಿಗೇನು ಹೆಸರಿದೆ ವೇದದಲ್ಲಿ? ಅಗ್ನಿ ಅಂತಿರುವುದು. ಅವನು ಗೋಪಾಲನಾಗವನು, ಗೋವುಗಳನ್ನು ಕೊಂದಲ್ಲ, ಇದು ಗೋವೇ, ಗೂಳಿಯು ಗೋ, ಹಾಗಾಗಿ ಕೊಲ್ಲಬಹುದಾ ಗೋಪಾಲನಾಗಿ ಅಂತ ಪ್ರಶ್ನೆ. ಗೋವಿಗೆ ತೊಂದರೆ ಕೊಡ್ತಕ್ಕಂಥ ಗೋಪಾಲನಾದರೆ, ಗೋವಾದರೆ ಅದನ್ನು ಸಾಯಿಸ್ಬೋದು. ಅದು ಗೋವಿಗೆ ತೊಂದರೆ ಕೊಡ್ತಕ್ಕಂಥ ಗೋವಾದರೆ ಅದನ್ನು ಸಾಯಿಸಿ, ಏನು ತೊಂದರೆ ಇಲ್ಲ. ಗೋವನ್ನು ಕೊಲ್ಲುವುದು ತಪ್ಪು, ಪಶುವನ್ನು ಕೊಲ್ಲುವುದು ತಪ್ಪು, ಆದರೆ ಪಶುವನ್ನು ಹೊರಗಡೆ ಕೊಲ್ಲುವುದು ತಪ್ಪು. ಯಜ್ಞದಲ್ಲಿ ಆಡನ್ನು ಕೊಲ್ತಾರೆ, ಕುದುರೆ ಕೊಲ್ತಾರೆ, ಹಾಗೆ ಗುಂಡಿಟ್ಕೊಟ್ರೆ ತಪ್ಪು, ಯಜ್ಞದಲ್ಲಿ ತಪ್ಪಲ್ಲ. ಹಾಗೆ ಇದು ರಣಯಜ್ಞ, ಈ ರಣಯಜ್ಞದಲ್ಲಿ ಗೂಳಿಯನ್ನು ಕೊಂದರೆ ಅದು ತಪ್ಪಲ್ಲ ಅಂತ ತೋರ್ಸ್ಲಿಕ್ಕೆ ಹೋಗ್ತಿರುವೆ ಆಚಾರ್ಯರು. ಅದಕ್ಕೆ ದೃಷ್ಟಾಂತ ಕೊಡಿ, ಯಜ್ಞದಲ್ಲಿ ಪಶುವನ್ನು ಕೊಂದರೆ ತಪ್ಪಲ್ಲ, ಯಜ್ಞದ ಹೊರಗಡೆ ಪಶುವನ್ನು ಕೊಂದರೆ ತಪ್ಪು, ವೈದಿಯ ಹಿಂಸಾ ತಪ್ಪಲ್ಲ. ಹಾಗೆ ಇಲ್ಲಿಯೂ ಕೂಡ ಅದಕ್ಕೆ ತಪ್ಪಲ್ಲ ಅಂತ ತೋರ್ಸ್ಲಿಕ್ಕೋಸ್ಕರ ಹೀಗೆ ಮಾಡಿದರು. ಆಸಸಾದ ಶದಲ್ರ ವಿಶರಣ ಗತಿ ಆ ಅವಸಾಧನೇಶು ಆಂಗಿತ್ಯುಪಸರ್ಗಪೂರ್ವಕ. ಅರ್ಥ ಆಯ್ತಾ? ಆಗ್ಬೇಕು. ಸಹ ಈ ಸೋಪಿ ಆಯಾವ ವೃಷಭಾಸುರನು ಉಗ್ರ ವಿಷಾಣು, ಉಗ್ರ ಅಂದರೆ ಏನು ಗೊತ್ತುಂಟ, ಬಹಳ ಚೂಪಾದ ಆ ವಿಷಾಣ ಅಂದರೆ ಕೋಡಿನ ತುದಿ ಭಾಗವನ್ನು ಅಗ್ರೇ ನಿಧಾಯ ಮುಂಭಾಗದಲ್ಲಿ ಧರಿಸಿ ಹರಿಂ ಪರಮಾತ್ಮನನ್ನು ಆಸತಾದ ಹೊಂದಿದನು ಅಸ್ಯ ಈ ಯಾವ ವೃಷಭಾಸುರನ ವಿಷಾಣಂ ಕೋಡನ್ನು ಈಶಃ ಕೃಷ್ಣನು ಜಗ್ರಹೆ ಹಿಡಿದನು. ವೃಷಾಸ್ ಉಗ್ರವೀರ್ಯಂ ಭೂಮೌ ಭೂಮಿಯಲ್ಲಿ ನಿಪಾತ್ಯಕ ಬೀಳಿಸಿ ಉಗ್ರವೀರ್ಯಂ ಮಹಾ ಶಕ್ತಿಶಾಲಿಯಾದ ವೃಷಾಸುರಂ ವೃಷಭಾಸುರನನ್ನು ಯಜ್ಞೆ ಯಜ್ಞದಲ್ಲಿ ಯಥಾ ಪಶುಂ ಯಥಾ ಪಶುವನ್ನು ಹೇಗೋ ತಥಾ ಹಾಗೆ ಅಗ್ರಶಕ್ತಿ ಶ್ರೇಷ್ಠ ಶಕ್ತಿಯುಳ್ಳ ಪರಮಾತ್ಮನು ಅಮಾರಯತ್ ಕೊಂದನು. ಮೃಂಜ್ ಪ್ರಾಣವಿಯೋಗೆ ನೋಡ್ರಿ ರಾಯರೆ, ಮೃಂಜ್ ಪ್ರಾಣಯೋಗೆ ಮಮ ಅಮಾರಯತ್ ಅಂತ ಮೃಂಜ್ ಪ್ರಾಣವಿಯೋಗೆ ಇತಿ ಧಾತೋ ನಿಜಂತಾತ್ ಮಮಾರನ್ ಮಮಾರನ್ ಸತ್ತ ಅಂತ ಅರ್ಥ. ಅಮಾರಯತ್ ಅಂದರೆ ಸಾಯಿಸಿದ ಅಂತರ್ಥ. ಮೃಂಜ್ ಪ್ರಾಣವಿಯೋಗ ಎಂಬ ಧಾತುನ ಮೇಲೆ ನಿಜಂತಾತ್ ಲಂಗ್ ಪ್ರಥಮ ಪುರುಷ ಏಕವಚನ ಅಗ್ರ್ಯಾ ಶಕ್ತಿ ಎಸ್ ಸಹ ಶ್ರೇಷ್ಠವಾದ ಶಕ್ತಿಯುಳ್ಳವನಂತ ಅರ್ಥ. ವಿಷಾಣಸ್ಯ ಉಗ್ರಶ್ಚಾಸೋ ವಿಷಾಣ ಉಗ್ರಂಚದ ಉಗ್ರಂಚ ತತ್ವ ಅಥವಾ ಹೀಗೆ ಕೋಟಿಗಳನ್ನು ಮಾಡ್ಬೋದು. ವಿಷಾಣಸ್ಯ ಕೋಟಿ ವಿಷಾಣ ಕೋಟಿ ಉಗ್ರಾಚಾಸೋ ವಿಷಾಣ ಕೋಟಿಶ್ಚ ಉಗ್ರ ವಿಷಾಣ ಕೋಟಿ ತಾಮ್. ನೋಡಿ ನಿಪಾತ್ಯ ಹೇಗೆ ನೀ ಇತ್ಯುಪಸರ್ಗ ಪೂರ್ವಕ ಪತಲ್ರ ಗತೋ ಇತಾತೋ ನಿಜಂತಾತ್ ಲೆಬಂತಂ ವ್ಯವಯಂ ಬೀಳಿಸಿ ಬಿದ್ದು ಅಲ್ಲ ಬೀಳಿಸಿ ಅಂತ ಅರ್ಥ ಬಂದರೆ ನಿಚ್ ಬರುತ್ತೆ ಬರುತ್ತೆ ಅದು ನಿಪಾತ್ಯ ಅದು ಬಿದ್ದು ಅಂತಾದಾಗ ನಿಪತ್ಯ ಆಗತ್ತೆ ಬೀಳಿಸಿ ಅಂತಾದಾಗ ನಿಚ್ ಬರುತ್ತೆ ಬಂದು ಅದು ನಿಪಾತ್ಯ ಅಂತ ದೀರ್ಘ ನಿಪತ್ಯ ಅಲ್ಲ ನಿಪಾತ್ಯ. ವೃಷಾಸುರ ಉಗ್ರಂ ವೀರ್ಯಂ ಯಸ್ಯ ಸಹ ಉಗ್ರವೀರ್ಯ ತಂ ಸರಿ ಕೇಶ್ ಇದು ಇನ್ನು 10 ನಿಮಿಷ ಇದೆ ಅಲ್ವಾ ಇನ್ನು 10 ನಿಮಿಷ ಇದೆ ತಾನೆ. ಕೇಶೀಚ ಕಂಸ ವಿಹಿತ ತುರಗಸ್ವರೂಪ ಗಿರ್ಯಾತ್ಮಜಾ ವರ ಮಮಾಪ್ಯ ಸದಾ ವಿಮೃತ್ಯು ಪಾಪಸ್ಸ ಕೇಶವ ಮಾಪ ಮುಖೇಸ್ಯ ಬಾಹುಂ ಪ್ರಾವೇಶಯತ್ಸ ಭಗವಾನ್ ವ ಹೃದಯ ದೇಹೇ
ನೋಡಿ ಇನ್ನೊಬ್ಬ ಬಂದ, ಅವನು ಕೇಶಿ ಅಂತ ದೈತ್ಯ, ಕಂಸನಿಂದ ಅವನು ಕಳಿಸಲ್ಪಟ್ಟಿದ್ದಾನೆ. ಕಂಸ ವಿಹಿತ ಅಂದರೆ ಕಂಸನಿಂದ ಪ್ರೇರಿತನಾಗಿ ಕಂಸನಿಂದ ಕಳಿಸಲ್ಪಟ್ಟವನು. ಅವನು ಬರುವಾಗ ಈ ಕುದುರೆ ರೂಪದಲ್ಲಿ ಬಂದಿದ್ದಾನೆ, ತುರಗಸ್ವರೂಪ. ಅವನಿಗೆ ಸಾವು ಇಲ್ಲ. ಕಾರಣ ಏನಂದರೆ ಗಿರಿಯಾತ್ಮಜಾವರ ಮಮಾಪ್ಯ ಸದಾ ವಿಮೃತ್ಯು, ಪಾರ್ವತಿ ವರ ಕೊಟ್ಟುಬಿಟ್ಟಿದ್ದಾಳೆ. ಆ ಪಾರ್ವತಿ ವರದಿಂದ ಅವಧ್ಯನಾಗಿದ್ದಾನೆ. ಹಾಗಾಗಿ ಅಂದು ಅದು ಕೊಬ್ಬು, ನನ್ನನ್ನು ಸಾಯಿಸೋರು ಯಾರು, ನಾನು ಏನು ಎಲ್ಲ ಏನು ಮಾಡಿದರೂ ನಡೀತದೆ ಅಂತ ಅಷ್ಟು ಭ್ರಮೆಯಿಂದ ನಿರ್ಭೀತಿ. ಅವನು ಏನು ಮಾಡಿದ್ದಾನೆ, ಆ ಕುದುರೆ ರೂಪ ತೊಟ್ಟು ಬಂದ. ಬಂದಾಗ ಸುಮ್ಮನೆ ಕೂತ್ಕೊಳ್ಬೇಕೋ ಬಿಡು, ಪಾಪಸ್ಸ ಕೇಶವ ಪಾಪ. ಬಾಯಿ ತೆರ್ಕೊಂಡು ಬಂದಿದ್ದಾನ್ರಿ ಅವನು, ಕೃಷ್ಣನ ನುಂಗಬೇಕೋ ಏನೋ, ಏನು ಅಭಿಪ್ರಾಯ ಇದೆಯೋ ಗೊತ್ತಿಲ್ಲ ಅವನಿಗೆ. ಅಂತೂ ಬಾಯಿ ತೆರ್ಕೊಂಡು ಬಂದಿದ್ದಾನೆ. ಬಾಯಿ ತರ್ಕೊಂಡು ಬಂದ ಅಂದರೆ ಕೃಷ್ಣನ ನುಂಗಬೇಕು ಅಂತ. ಕೃಷ್ಣ ಏನು ಮಾಡಿದ ಅಂದರೆ ಬಾಯಿ ತರ್ಕೊಂಡು ಬಂದಿದ್ದಾರ, ಖಾದನಾಯ ತತ್ ಖಾದನಾಯ ಅಂತ ಮುಂದೆ ಹೇಳ್ತಾರೆ ಆಚಾರ್ಯರು. ದೇವರು ತಿನ್ನಬೇಕು ಅಂತ ಬಾಯಿ ತರ್ಕೊಂಡು ಬಂದಿದ್ದಾನೆ. ಆದರೆ ದೇವರು ಏನು ಮಾಡಿದ ಅಂದರೆ ತನ್ನ ಬಾಹುವನ್ನು ಒಳಗೆ ಪ್ರವೇಶ ಮಾಡಿದ್ರು, ಮುಖದ ಒಳಗೆ ಬಾಹು ಪ್ರವೇಶ ಆಯಿತು. ಆಗ ದೇವರು ಏನು ಮಾಡ್ತಾನೆ, ಸುಮ್ಮನೆ ಕೂತ್ಕೊಳ್ಳಿಲ್ಲ, ಸಿಕ್ಕಾಪಟ್ಟೆ ಬೆಳಗಿಸೋ. ಇದ್ದಕ್ಕಿದ್ದಾಗ ಶರೀರ ಅದು ಸ್ಥೂಲ ಆಗ್ತಾ ಬಂತು. ಈ ಕೈ ಅಷ್ಟೇ, ಕೈ ಮಾತ್ರ ಬೆಳೀತಾ ಹೋಯ್ತು. ಬಾಯಿಯೊಳಗೆ ಹಾಕಿದ್ರೆ ಕೈ ಬೆಳೀತಾ ಹೋಯ್ತಂತೆ. ದೇಹದಲ್ಲಿ ದೇಹಾವಚ್ಛೇ ಇದ್ದರೆ ಬೆಳಲಿಕ್ಕೆ ಶುರು ಮಾಡಿದ್ದಾನೆ ಕೃಷ್ಣ ಅಂತ ಹೇಳ್ತಾ ಇದ್ದಾರೆ. ಮುಂದೇನಾಯಿತು ಮತ್ತೆ ಹೇಳ್ತಾರೆ. ಪಾರ್ವತೀ ವರದಿಂದ ಅವಧ್ಯನಾದ ಕೊಬ್ಬಿನಿಂದ ಕೃಷ್ಣನ ನುಂಗ್ಲಿಕ್ಕೆ ಬಂದಾಗ ಅವನು ತೆರೆದ ಬಾಯಿಯೊಳಗೆ ತನ್ನ ಬಾಹುವನ್ನು ಪ್ರವೇಶ ಮಾಡಿಸಿ ಅದು ಬೆಳೆಯುವಂತೆ ಮಾಡಿದ ಕೃಷ್ಣ. ಅದು ಬೆಳೀತಾ ಇದೆ, ದೇಹದಲ್ಲಿ ತಾವು ಭಗವಂತ ಬೆಳೀತಾ ಇದ್ದಾನೆ. ಕಂಸವಿಹಿತ, ಕಂಸದಿಂದ ಕಳಿಸಲ್ಪಟ್ಟಂತಹ ಗಿರಿಯಾತ್ಮಜಾ ವರಂ, ಪಾರ್ವತಿಯ ವರವನ್ನು ಅವಾಪ್ಯ ಹೊಂದಿ ಸದಾ ವಿಮೃತ್ಯು ಯಾವಾಗಲೂ ಮರಣ ಇಲ್ಲದಂತಹ ತುರಗಸ್ವರೂಪ ಕುದುರೆ ರೂಪದಲ್ಲಿರುವ ಪಾಪಿಯಾದ ಸಹ ಕೇಶಿ ಎಂಬ ದೈತ್ಯನು ಕೇಶವಂ ಅವಾಪ, ಅವನನ್ನು ತಿನ್ನಲು ಪರಮಾತ್ಮನನ್ನು ಹೊಂದಿದನು. ಅಸ್ಯ ಮುಖೇ, ಅವನ ಮುಖದಲ್ಲಿ ಬಾಯಿಯಲ್ಲಿ ಬಾಹುಂ ಭಗವಾನ್, ಆ ಭಗವಂತನು ತನ್ನ ಬಾಹುವನ್ನು ಪ್ರಾವೇಶಿತು ತುರುಕಿಸಿದನು. ಅಥ ಅನಂತರ ಭಗವಾನ್ ಭಗವಂತನು ದೇಹದಲ್ಲಿ ಒಬ್ಬರದೆ ಬೆಳೆದನು, ದೇಹ ವೃದ್ಧಿ ಆಗ್ತಾ ಬಂತು. ಇದು ಅವನು ಕೊಲ್ತಾನೆ ಪರಮಾತ್ಮ. ಕೇಶಿ ಪಾರ್ವತಿಯವರಿಂದ ಅವಧ್ಯನಾದವನನ್ನು ಕೊಂದುಬಿಡ್ತಾನೆ ಮುಂದೆ ಹೇಳ್ತಾರೆ. ಅದಕ್ಕೆ ಕೊಂದಿದ್ದರಿಂದಾಗಿ ಅವನಿಗೆ ಕೇಶವ ಅಂತ ಹೆಸರು ಬಂತು. ಅಂತ ಕೇಶವ ಎಂಬ ಶಬ್ದಕ್ಕೆ ಬಹಳ ಅರ್ಥ ಇರಬಹುದು. ಬ್ರಹ್ಮರುದ್ರರಿಗೆ ಪ್ರವರ್ತಕ, ಲೋಕಕ್ಕೆ ಹರ್ಷದಾಯಕವಾದ ಚಂದ್ರಸೂರ್ಯರ ಅವು ಕಿರಣಗಳೇನಿದೆ ಅದೆಲ್ಲೂ ಅವನ ಒತ್ತಡ ಅವನ ವಶದಲ್ಲಿರುವಂತಹದ್ದು. ಗುಂಗುರು ಕುದಲಿನಿಂದ ಅಲಂಕೃತನಾದವನು, ತುಂಬ ಅರ್ಥ ಇರಬಹುದು. ಆದರೆ ಇದೂ ಒಂದು ಅರ್ಥ ಅಂತ ಹರಿವಂಶಾದಿಗಳು ಹೇಳ್ತದೆ. ಕೇಶಿ ಎಂಬ ಕುದುರೆ ರೂಪದಲ್ಲಿ ಬಂದಿರತಕ್ಕಂತಹ ಕಂಸನ ಭೃತ್ಯನನ್ನು ಭಗವಂತ ಯಾವಾಗ ಕೊಂದ ಆಗ ದೇವರಿಗೆ ಇದು ಈ ಅರ್ಥದಲ್ಲಿಯೂ ಕೂಡ ಕೇಶವ ಎಂಬ ಹೆಸರು ಬಂತು ಅಂತ ಹೇಳ್ತಾರೆ. ಅದಕ್ಕೆ ಮಧ್ವಾಚಾರ್ಯರು ಹೇಳುವಾಗ ಪಾಪಸ್ಸ ಕೇಶವಂ ಅವಾಪ, ಕೇಶವಂ ಅವಾಪ ಅಂತ ಹೇಳುವಾಗ ಕೇಶಿ ಎಂಬ ದೈತ್ಯನ ಕೊಂದಿದ್ದೆ ಕೇಶವ ಅಂತ ಹೆಸರು ಬರುತ್ತೆ ಮುಂದೆ. ಅದನ್ನು ಸೂಚನೆ ಮಾಡಲಿಕ್ಕೋಸ್ಕರ ಆಚಾರ್ಯರು ಕೇಶವ ಅಂತ ಹೇಳ್ತಾ ಇದ್ದಾರೆ.
ಯಸ್ಮಾತ್ ಸ ತಯಾ ಹತಃ ಕೇಶಿ ತಸ್ಮಾತ್ ಮಚ್ಚಾಸನಂ ಶೃಣು ಕೇಶವೋ ನಾಮ್ನ ನಾಮತ್ವಂ ಖ್ಯಾತೆ ಲೋಕೋ ಭವಿಷ್ಯತಿ ಅಂತ. ಯಾಕೆಂದರೆ ಅದು ಹೇಳ್ತಾರಂತೆ, ಯಾವ ಕಾರಣದಿಂದ ಕೇಶಿ ಎಂಬ ದೈತ್ಯನನ್ನು ನೀನು ಕೊಂದು ಹಾಕಿದಿ, ಮುಂದೆ ನಿನಗೆ ಕೇಶವ ಎಂಬ ಹೆಸರು ಲೋಕದಲ್ಲಿ ಬಹಳ ಪ್ರಸಿದ್ಧ ಆಗತ್ತೆ. ಇನ್ನೊಂದು ಕಡೆಯಲ್ಲಿ ಬ್ರಹ್ಮಪುರಾಣದಲ್ಲಿ, ಇದು ಹರಿವಂಶದಲ್ಲಿ ಬಂದದ್ದು, ಯಸ್ಮಾತ್ ತ್ವಯೈಷ ದುಷ್ಟಾತ್ಮ ಹತಕ್ಕೇಶಿ ಜನಾರ್ದನ ತಸ್ಮಾತ್ ಕೇಶವನಾಮತ್ವಂ ಲೋಕೆ ಮೇಯೋ ಭವಿಷ್ಯತಿ. ಈ ದುಷ್ಟ ಕುದುರೆ ರೂಪದಲ್ಲಿ ಬಂದಿರತಕ್ಕಂಥ ಕೇಶಿ ಎಂಬ ದೈತ್ಯನನ್ನು ನೀನು ಕೊಂದು ಹಾಕಿದ್ಯಾ, ಮುಂದೆ ನಿನಗೆ ಕೇಶವ ಎಂಬ ಲೋಕ ಬಹಳ ಕೇಶ ಎಂಬ ಹೆಸರಿಂದ ಬಹಳ ಪ್ರಸಿದ್ಧಿ ಪಡಿತೆ ನೀನು. ಅಂದರೆ ತನ್ನ ಹಂತಕನ್ನೇ ತಾನು ಸಾಯ್ಬೇಕೋ ಏನೋ ಎಂಬಂತೆ ತನ್ನ ಹಂತಕನನ್ನೇ ತಾನು ಮುನ್ನು ಬಂದ ಕೇಶವ ಅವನ ಹಂತಕ ಕೇಶಿಮ ದೈತ್ಯನಕ್ಕೊಂದು ಹಾಗೆ ಹಂತಕನನ್ನು ತಾನಾಗಿಯೇ ಹಂತಕನ ಹತ್ರ ತಾನು ಸಾಯ್ಲಿಕ್ಕೋಸ್ಕರ ಬಂದಾಗಾಯಿತು. ಫಾರ್ ಎಕ್ಸಾಂಪಲ್ ಯಾವುದು ಹೇಳಿ, ಯಾವುದು ದೃಷ್ಟಾಂತ ಕೊಡಿ. ದೀಪದ ಹುಳ, ದೀಪದ ಹುಳ ಏನು ಮಾಡುತ್ತೆ, ದೀಪಕ್ಕೆ ತಾನು ಸಾಯ್ಲಿಕ್ಕೋಸ್ಕರ ಬಂದಂತೆ ಅಂದ. ದೀಪದ ಹುಳನ್ನು ಏನಂತ ಕರೀತಾರೆ, ರೇ ರೇ ಪತಂಗ, ಅದು ಹೇಗೋ ಹಾಗೆ. ಕಂಸೇನ ವಿಹಿತ ಕಂಸ ವಿಹಿತ ತುರಗಸ್ವರೂಪ, ತುರಗಸ್ಯ ಸ್ವರೂಪಂ ಯಸ್ಯ ಸಹ ತುರಗಸ್ವರೂಪ ಗಿರಿಯಾತ್ಮಜಾ ವರಂ. ಗಿರಿ ಅಂದರೆ ಯಾವ ಗಿರಿ, ಹಿಮಾಲಯ ಗಿರಿ. ಆ ಗಿರೇ ಆತ್ಮಜ ಗಿರಿಯಾತ್ಮಜ, ಗಿರಿಯಾತ್ಮಜಾಯಾಹ ವರಂ, ಗಿರಿಯಾತ್ಮಜ ವರಂ. ವಿಗತ ವಿಗತಃ ಮೃತ್ಯು ಯಸ್ಯ ಸಹ, ಹೋಗಲ್ಪಟ್ಟ ಮರಣವುಳ್ಳವನು. ವಿಗತಃ ಮೃತ್ಯು ಯಸ್ಯ ಸಹ ವಿಮೃತ್ಯು. ಇದು ಪ್ರಾ ಆಂ ಇತ್ಯುಪ ಸರ್ಗಪೂರ್ವಕ, ಅಥವಾ ಸಾಕು ಅಷ್ಟೇ ಸಾಕು, ಪ್ರಾಯುತ್ಯುಪಸರ್ಗಪೂರ್ವಕ ವಿಷ ಪ್ರವೇಶನೈತಿ ಧಾತೋ ನಿಜಂತಾತ್ ಪ್ರವೇಶ ತುರುಕಿಸಿದನು, ತುರುಕಿಸಿದನು ಪ್ರವೇಶ ಮಾಡಿಸಿದನು, ತಾನು ಪ್ರವೇಶ ಮಾಡಿದ್ದಲ್ಲ, ಬಾಹುವನ್ನು ತನ್ನ ಬಾಹುವನ್ನು ತುರುಕಿಸಿದನು ಪ್ರವೇಶ ಮಾಡಿಸಿದನು. ಹಾಗಾಗಿ ನಿಜಂತಾತ್ ಬರುತ್ತೆ, ನಿಜಂತಾತ್ ಲಂಗ್ ಆಯಿತು. ತತ್ಖಾದನಾಯ ಕುಮುದಿ ಸಕೃತ ಪ್ರಯಾಸ ಶೀರ್ಣಾಸ್ಯ ದಂತ ದಶನಚ್ಛದ ರುದ್ಧವಾಯು ಶೀರ್ಣ ಪಪಾತ ಚ ಮೃತೋ ಹರಿರಪ್ಯಶೇಷೈಃ ಬ್ರಹ್ಮೇಢ ಶಕ್ರ ದಿನ ಕೃತ್ ಪ್ರಮುಖೈಸ್ತುತೋಭೂತ್. ಈ ದುರ್ಬುದ್ಧಿ ಉಳ್ಳವನು ಅದೇ ಬಾಯಿ ತಕ್ಕೊಂಡು ಬಂದಾಗ ಕೊಲ್ಲುವ ಉದ್ದೇಶದಿಂದ ಬಾಯಿ ತರ್ಕೊಂಡು ಬಂದಿದ್ದಾನೆ ತಿನ್ನಬೇಕು ಎಂಬ ಉದ್ದೇಶದಿಂದ, ಕೆಟ್ಟ ಮತಿಗೆಟ್ಟವನು ತುಂಬ ಪ್ರಯತ್ನ ವ್ಯರ್ಥವಾಗಿ ಮಾಡಿದ್ದಾನೆ. ದೇವರು ಯಾವಾಗ ತನ್ನ ಬಾಹುವನ್ನು ಏನು ಮಾಡಿದ, ಬೆಳೆಸ್ತಾ ಬಂದಲ್ವಾ, ಬೆಳೆಸ್ತಾ ಬಂದಾಗ ಏನಾಯಿತು ಅಂದರೆ ಅವನ ಹಾಸ್ಯ ದಂತ ದಶನ ಛದರುದ್ಧ ವಾಯು ಅಂತ ಹೇಳ್ತಾರೆ. ಅದು ಬೆಳೀತಾ ಹೋಯ್ತಲ್ಲ, ಆ ಬಾಯಲ್ಲಿದ್ದ ದಂತ ದಂತ ದಶನ ಛದ ದಂತ ಮತ್ತೆ ದಶನಚ್ಛದ ಅಂದರೆ ಏನು ಹೇಳಿ, ವೃದ್ಧವಾಯು ಅಂತ. ತುಟಿ ದಶನಚ್ಛದ, ತುಟಿ ಮತ್ತು ದಶನಚ್ಛದ ಅಂದರೆ ಏನು, ದಶನವನ್ನು ಛದ ಮಾಡೋದು ಯಾವುದು ಅಲ್ರಿ, ನಿಮ್ಮ ಹಲ್ಲು ತೋರ್ದಂತೆ ಯಾವುದು ಮಾಡುತ್ತೆ ಹೇಳಿ, ಹೌದಾ, ಹಾಂ ತುಟಿ ಹಲ್ಲು ತೋರ್ದಂತೆ ಹಲ್ಲನ್ನು ಮುಚ್ಚುತ್ತೆ, ಹೌದಲ್ಲ, ಅರ್ಥ ಆಯ್ತಾ. ದಶನ ಛದ, ಛದ ಅಂದ್ರೆ ಆವರಣ, ಛದಿರ ಆವರಣ, ಹಾಗೆ ಏನಂತ ತುಟಿ ಆಯಿತು,
ದರ್ಶನ ಎಲ್ಲ ಉದುರಿ ಹೋಯ್ತದೆ. ಎಲ್ಲ ಹಲ್ಲು ಉದುರಿತು, ತುಟಿ ಹೋಯ್ತು, ಕಿತ್ಕೊಂಡು ಬಂತು. ಅಷ್ಟೇ ಅಲ್ಲ, ಕಾಂಠದೊಳಗೆ ಹಾಕ್ಕೊಂಡ್ಬಿಟ್ಟಿದಾನಲ್ಲ ವೃದ್ಧವಾಯು, ಒಳಗೆ ಬಾಯಿ ತುರಿದಾಗ ಕಂಠದೊಳಗೆ ಹೋಗಿಬಿಟ್ಟು ಕೈ ಗಾಳಿ ಎಲ್ಲ ಬಂದಾಯಿತು, ಶ್ವಾಸೋಚ್ಛ್ವಾಸ ಬಂದು ಜೀರ್ಣ. ದೇವರೇನು ಮಾಡಿದ ಎರಡು ಅವನ ಅಸ್ತ ಅಸ್ತ ವೃದ್ಧೈವ ವಿದಾರಿತ ದೇಹ. ಏನಾಯಿತು, ದೇವರು ಅಷ್ಟು ತುರುಕಿಸಿಬಿಟ್ಟಿದ್ದಾನೆ, ಅದು ಅಭಿವೃದ್ಧಿ ಆಗಿ ಸೀಳು ಹೋಯ್ತದೆ. ಕಂಠದೊಳಗೆ ಹಾಕಿಬಿಟ್ಟು ಎರಡು ಸೀಳು ಹೋಯ್ತು ದೇಹ, ಸತ್ತೇ ಹೋಗಿಬಿಟ್ಟ. ಬ್ರಹ್ಮಾದಿ ದೇವರು ಈ ಸ್ಪೆಷಲ್ ಕೇಸ್ ಈ ರೀತಿಯಾಗಿ ಯಾರು ಮಾಡೋಲ್ಲ, ಕರಾಟೆಯಿಂದ ಮಾಡಿದ್ಕೊಂಡಿದ್ದೇವೆ. ಯಾವ್ಯಾವ ರೀತಿಯಲ್ಲಿ ಅದು ಯಾಕೆ ಏನು ವೆರಿ ಇದು ಬೇರೆ ಬೇರೆ ವೈವಿಧ್ಯ ಬೇಕು. ಒಂದೇ ಥರದ ಎಲ್ಲರನ್ನು ಕೊಲ್ತಾ ಬಂದರೆ ಬೋರ್ ಆಗತ್ತೆ ಭಾಗವತ ಕೇಳುವವರಿಗೆ. ಹೌದು ರೀ, ನೋಡಿ ಒಂದು ಒಬ್ಬನ ಕೊಂದಾಗ ಒಬ್ಬನ ಕೊಲ್ಲುವುದಿಲ್ಲ, ಒಂದು ಒಬ್ಬನ ಕರಾಟೆಯಲ್ಲಿ ಕೊಲ್ತಾನೆ, ಒಬ್ಬನ ಇದು ಕೊಲ್ತಾನೆ, ವಿವಿಧ ರೀತಿಯ ಭಂಗಿಯಲ್ಲಿ ಕೊಲ್ತಾನೆ. ಮೆರಿ ಯಾಕೆಂದರೆ ಒಂದೇ ಥರದ ಯಾವಾಗಲೂ ಮಾಡ್ತಾ ಹೋಗಬಾರ್ದು. ಈಗ ದೂ ಕಡೆಗೆ ನೀ ಕಡೆಗೆ ಬರತ್ತೆ. ಜಾಮಿತ ದೋಷ ಪರಿಹಾರಾರ್ಥಂ, ಯಜ್ಞದಲ್ಲಿ ಒಂದೇ ಥರದ ಕಾರ್ಯ ಮಾಡ್ತಾ ಇದ್ರೆ ಆಕಳಿಕೆ ಬಂದು ಇದಾಗತ್ತಂತೆ. ಅದಕ್ಕೆ ವೆರೈಟಿ ಬೇರೆ ಬೇರೆ ವೆರೈಟಿದು ವ್ಯಾಪಾರವನ್ನು ಮಾಡ್ತಾರಂತೆ. ಹಾಗೆ ಇವನು ಕೂಡ ಅರ್ಥ ಆಯ್ತಾ, ಸತ್ತೇ ಹೋಗಿಬಿಟ್ಟ. ಬ್ರಹ್ಮಾದಿ ದೇವತೆಗಳೆಲ್ಲರೂ ಕೂಡ ಏನು ಅವನ ಸ್ತೋತ್ರ ಮಾಡಿದರು. ಅವನು ಉರುಗಾಯ ಅವತಾರ ಕಾಲದಲ್ಲಿ ಇಂಥ ಒಂದು ಲೀಲೆಯನ್ನು ತೋರಿದಾಗ ಬ್ರಹ್ಮಾದಿ ದೇವತೆಗಳು ಪುಷ್ಪವೃಷ್ಟಿಗೈದು ಅವನನ್ನು ಸ್ತೋತ್ರ ಮಾಡಿದ್ದಾರೆ. ಹಾಗಾಗಿ ಅವನು ಉರುಗಾಯ ಎಂಬ ತನ್ನ ಹೆಸರನ್ನು ಸಾರ್ಥಕಪಡಿಸಿಕೊಂಡ ಅಂತ ಹೇಳ್ತಾರೆ. ಹಾಗಾಗಿ ಕೇಶವ ಎಂಬ ಹೆಸರು ಅವನಿಗೆ ಬಂತು ಅಂತ. ಅಂದರೆ ಇದು ಅದು ಎಲ್ಲವನ್ನು ಕೊಟ್ಬಿಡ್ತಾರೆ, ಈ ಸ್ಪೆಷಲ್ ಕೇಸ್ ಇದು. ಆ ಕೇಶವ ಎಂಬ ಹೆಸರು ಬರಲಿಕ್ಕೆ ಕಾರಣ ಅಂದರೆ ಆ ಕೊಂದ ರೀತಿ ಚೆನ್ನಾಗಿದೆ, ಸ್ಪೆಷಲ್ ಇದು. ಏನು ಹೊಡೆತ ಗಿಡತೆ ಅನ್ನೋ ಕೈಯನ್ನು ಮಾತ್ರ ಬೆಳೆಸಿ ಸಾಯಿಸ್ಬಿಡ್ತಾರೆ. ಈ ವೆರೈಟಿ ಉಂಟಲ್ಲ, ಸ್ಪೆಷಲ್ಲಾಗಿ ಒಳ್ಳೆಯ ಒಂದು ಮನೋಜ್ಞವಾದ ರೀತಿ ಶೈಲಿಯಲ್ಲಿ ಕೊಂದು ಹಾಕಿದ್ರಿಂದಾಗಿ ಆ ಹೆಸರು ಚೆನ್ನಾಗಿ ಬಂತು ಅವನು, ಕೇಶವ ಅಂತ ಹೆಸರು. ಕೇಶಿಯನ್ನು ಕೊಂದ ಪರಿ ಸ್ವಲ್ಪ ಅಪರೂಪ ಪರಿ ಅದು, ಅದಕ್ಕೆ ರೋಚಕವಾಗಿತ್ತು, ಅಪರೂಪವಾಗಿತ್ತು, ಸ್ಪೆಷಲ್ ಆಗಿತ್ತು, ಅದಕ್ಕೆ ಕೇಶವ ಅಂತ ಹೆಸರು. ವಿಗ್ರಹ ನಿಗ್ರಹ ಏನ್ರಿ, ವಿಗ್ರಹ ಏನು ಕೇಳ್ತೀವಿ ಅವನು, ಕೇಶ ಕೇಶನನ್ನು ವಪಯತಿ ಅಂತ. ನಿಮ್ಗೇನು ಸುಮ್ಮನೆ ಬಾಯಿ ಮುಚ್ಚಿಕೊಡ್ತು, ಕೇಶವ ಅಪಾಯದು ವಪನ ಮಾಡಿಬಿಡ್ತಾನೆ. ಕೇಶ ಅವನ ಕೇಶ, ಯಾಕೆಂದರೆ ಅವನು ಕೇಶ ಅಂತ ಹೇಳುವಷ್ಟು ಇಲ್ಲ ಅವನಿಗೆ, ಹೋಗಿಬಿಟ್ಟಿದೆ ಪ್ರಾಣ ಹೋಗಿಬಿಟ್ಟಿದೆ, ಅದು ಲೋಪ ಮಾಡಿಬಿಟ್ಟಿದ್ದಾನೆ. ವಸ್ತುವನು ಕೇಶಿ ಅವನು, ಅಲ್ಲಿ ಏನಾಗಿಬಿಟ್ಟಿದೆ ಅಂದರೆ ಕೇಶಿ ಎಂಬಲ್ಲಿ ಇಕಾರ ಹೊರಟೇ ಆಗಿಬಿಡ್ತು, ಈ ಹೋಯಿತು ಅಂದರೆ ಒಳ್ಳೆ ಅರ್ಥ ಇಲ್ಲಿ. ಈ ಹೋಯಿತು ಅಂದರೆ ಅರ್ಥ ಏನು ಗೊತ್ತುಂಟ ಕೇಳಿ, ಅದು ಅವನು ತುಂಬ ವಿಸ್ಮಯಕಾರಿ. ಈಗ ಬಹಳ ಇದು ಹೇಳ್ತಾರೆ, ಇಂದ್ರ ದೇವರು ಹೆದರ್ತಾ ಇದ್ದಾರಂತೆ ಇವನಿಗೆ. ತುರಗಸ್ಯಾಸ್ಯ ಶಕ್ರೋಪಿ ಕೃಷ್ಣ ದೇವಾಚ ಬಿಭ್ಯತಿ, ಏನೋ ಇಂದ್ರಾದಿ ದೇವತೆಗಳು ಇವರೆಲ್ಲ ಹೆದರ್ತಾ ಇದ್ರಂತೆ ಇವನಿಗೆ. ಮತ್ತೆ ಇನ್ನೊಂದು ಹೇಳ್ತಾ ಇದ್ದಾರೆ, ತದಿದಂ ಶುಷ್ಕರಂ ಕರ್ಮ ಕೃತಂ ಕೇಶಿ ವಿಘಾತನಂ ತ್ವಯ್ಯೇವ ಕೇವಲಂ ಯುಕ್ತಂ ತ್ರಿದಿವೇ ತ್ರ್ಯಂಬಕಸ್ಯವ. ಅಯ್ಯೋ ಮಾಡುವ ಕೆಲಸ ಈ ಇವನು ಸ್ಪೆಷಲ್ಲಾಗಿ ಇಂದ್ರಾದಿ ದೇವತೆಗಳು ಭಯಪಡ್ತಾ ಇದ್ದರು, ಅಂಥವನನ್ನು ನೀನು ಕೊಂದು ಹಾಕಿಬಿಟ್ಟಿಯಲ್ಲಪ್ಪ, ಇದು ಯಾರು ಮಾಡಲಿಕ್ಕೆ ಸಾಧ್ಯ ಅಂದರೆ ಪಾರ್ವತೀವರವನ್ನು ಕಡೆಗಣಿಸಿ ರುದ್ರದೇವರು ಬೇಕಾದರೂ ಮಾಡ್ಯಾರು, ನೀನೋ ರುದ್ರದೇವರು ಮಾಡ್ಯಾರು. ಯಾಕೆ ಪಾರ್ವತಿ ವರ ಕೊಟ್ಟದ್ದು ಪಾರ್ವತಿ, ಬ್ರಹ್ಮದೇವರು ಕೊಟ್ಟಿದ್ದು ರುದ್ರದೇವರಿಗೂ ಆಗ್ತಾ ಇರಲಿಲ್ಲ. ಅದಕ್ಕೆ ಮಧ್ವಾಚಾರ್ಯ ಭಾಳ ಸೂಕ್ಷ್ಮವಾಗಿ ಹೇಳ್ತಾ, ರುದ್ರದೇವರಾದರೂ ಮಾಡ್ಯಾರು ಅಂದರೆ ಅವನಿಗೆ ಬ್ರಹ್ಮದೇವರು ವರ ಕೊಡಲಿಲ್ಲ ಅಂತ ಅರ್ಥ. ಹೆಂಡತಿ ವರ ಕೊಟ್ಟಿದ್ಲೋ, ಹೆಂಡತಿ ವರವನ್ನು ಮೀರಿ ಕೊಲ್ಲಿಕ್ಕೆ ರುದ್ರನಿಗೆ ಅಥವಾ ನಿನಗೆ ಸಾಮಾನ್ಯ ಅಂತ ದೊಡ್ಡ ಕೆಲಸ ಮಾಡಿದೆ ಅಂತ ಹೇಳಿದಂತೆ. ಹೀಗೆ ಇಂದ್ರಾದಿ ದೇವತೆಗಳನ್ನು ಭಯ ಹುಟ್ಟಿಸಿ ಭಯಕಂಪಿತರನ್ನಾಗಿ ಮಾಡಿದಂಥವನನ್ನು ಕೂಡ ಒಳ್ಳೆ ರೀತಿಯಲ್ಲಿ ಹೊಡೆದು ಬಡಿದು ಏನೋ ಮಾಡಿದೇನೆ, ಅವನು ಹೊಡೆದೇ ಕೊಲ್ಲಬೇಕಿತ್ತು, ಹೊಡೆದು ಬಡಿದು ಏನು ಮಾಡಿದೆ, ಕೇವಲ ನೀಟಾಗಿ ಕೈಯನ್ನು ದೇಹವನ್ನೇ ಬೆಳೆಸಿ ಅವನು ಕೊಂದ ಪರಿ ಅದು ಅಪರೂಪದ ಪರಿ. ಅದಕ್ಕೆ ನಿನಗೆ ಕೇಶವ ಅಂತ ಹೆಸರು ಬಹಳ ಪ್ರಸಿದ್ಧ ಆಗಿದೆ. ಅಂದರೆ ಈ ಎರಡನೇ ಸತ್ಯ ಒಟ್ರಾಸಿ ಶಿವ ಪರಿಹಾರದ ಏನು ಕೊಟ್ಟರು ಕೂಡ ಎಡವಟ್ಟಾಯಿತು ಅಂತ. ಎಲ್ಲ ಶಿವನಿಗೆ ಮುಖಕ್ಕೆ ಮಂಗಳಾರತಿ ಮಾಡಿದಾಗ ಮೊದಲು ಪಾರ್ವತಿ ವರದಿಂದ ಐದು ಮಂದಿ ಬಂದಿದ್ದರು. ಪಾರ್ವತಿ ವರ ಯಾರು, ಧುನಿ ಚುಮು
ಪಾರ್ ಇವರು ಪೂತನ ಶಕಟಾಸುರ ತೃಣಾವರ್ತ ಆ ಮೊತ್ತ ಮೊದಲು ಪಾರ್ವತಿ ವರದಿಂದ ಅವಧ್ಯರಾದವನು ಕೊಂದ್ಬಿಟ್ಟ. ಕೊನೆಗೆ ಶಿವವರದಿಂದ ಅವಧ್ಯನಾದ ವತ್ಸಾಸುರ ಬಂದ, ಅವನನ್ನು ಕೊಂದ. ಅದನ್ನಂತ ಕೇಳಿ ಇಲ್ಲಿ ಸ್ಕಂದ ಪ್ರಸಾದ ವರದಿಂದ ಅವಧ್ಯನಾದ ಯಾರು ಬಂದ? ಬಾತುಕೋಳಿ ರೂಪದಲ್ಲಿ ಬಕಾಸುರ ಬಂದ, ಅವನನ್ನು ಕೊಂದ. ಗಣೇಶ ವರದಿಂದ ಅವಧ್ಯನಾದ ಯಾರು ಬಂದ? ಯಾರ್ರೀ ಗಣೇಶ ವರದಿಂದ ಅವಧ್ಯನಾದವನು? ಧೇನುಕಾಸುರ. ಅವನು ಬಲರಾಮನ ಕೊಂದ. ಅವನಿಗೆ ಮತ್ತೆ ಚಿಲ್ಲರೆ ಅವರೆಲ್ಲ ಇದ್ರು, ಅವರನ್ನು ಕೊಂದ. ಶಿವವರದಿಂದ ಅವಧ್ಯನಾಗಿರ್ತಕ್ಕಂಥವನು ಶಂಖಚೂಡಾಸುರ ಬಂದ, ಅವನು ಕೊಂದ. ಈಗ ಏನು ಇಲ್ಲಿ ಮತ್ತೆ ಶಿವವರಿಂದ ಅವಧ್ಯನಾದಂತಹ ಯಾರು ಬಂದ? ವೃಷಭಾಸುರ ಬಂದ, ಅವನು ಕೊಂದ. ಮತ್ತೆ ಅವನು ಮಿಸ್ಸಸ್ ಪಾರ್ವತಿಯವರಿಂದ ಅವಧ್ಯನಾದ ಕೇಶಿ ಬಂದ, ಅವನು ಕೊಂದ. ಅಂತೂ ಇಡೀ ಫ್ಯಾಮಿಲಿ, ಶಿವನ ಫ್ಯಾಮಿಲಿ ಮುಖಕ್ಕೆ ಅವ್ರು ನಂಬಿದ್ರೆ ಕೈ ಕೊಡ್ತಾರೆ ಎಂಬುದನ್ನು ತೋರಿಸಿದ. ಹಾಗಾಗಿ ಅವರು ಯಾರನ್ನು ಬೇಡಬೇಡ, ಸಾವು ಬರಬಾರ್ದು ಅಂತ, ನನ್ನನ್ನು ಬೇಡಿ ಅಂತ ದೇವರು ಎಲ್ಲವರಿಗೂ ಹೇಳ್ತಾ ಇದ್ದಾನೆ ಅಂತ ಅಭಿಪ್ರಾಯ. ಸರಿ ಸರಿ. ಸಹ ಆಯಾವ ಕುಮತಿ ದುರ್ಬುದ್ಧಿಯುಳ್ಳಂತಹ ಕೇಶಿ ಎಂಬ ದೈತ್ಯನು ತತ್ಕಾದನಾಯ ಪರಮಾತ್ಮನನ್ನು ತಿನ್ನಲು ಕೃತಪ್ರಯಾಸ ಮಾಡಲ್ಪಟ್ಟ ವ್ಯರ್ಥ ಪ್ರಯತ್ನವುಳ್ಳವನಾಗಿ ಶೀರ್ಣಾಸ್ಯ ದಂತ ದಶನಚ್ಛದ ರುದ್ಧವಾಯು ಅಂದರೆ ಸೀಳಿ ಹೋಗಿರ್ತಕ್ಕಂತಹ ಉದುರಿ ಹೋದಂತಹ ಹಲ್ಲು ಮತ್ತು ತುಟಿ ಉಳ್ಳವನಾಗಿ ರುದ್ಧವಾಯು ಶ್ವಾಸವಾಯು ತಡೆಹಿಡಿಯಲ್ಪಟ್ಟಂತಹ ಶ್ವಾಸವಾಯು ಉಳ್ಳವನಾಗಿ ದೀರ್ಣ ಪರಮಾತ್ಮನ ಕರದಿಂದ ಸೀಳಿ ಹೋದವನಾಗಿ ಮೃತ ಸತ್ತವನಾಗಿ ಪಪಾತ ಕೆಳಗೆ ಬಿದ್ದನು. ಹರಿರಪಿ ಪರಮಾತ್ಮನೂ ಕೂಡ ಅಶೇಷೈ ಎಲ್ಲ ಬ್ರಹ್ಮ ಈಶ ಶಕ್ರ ದಿನಕ ಪ್ರಮುಖೈ ಬ್ರಹ್ಮದೇವರು ರುದ್ರದೇವರು ಇಂದ್ರದೇವರು ಮತ್ತು ಸೂರ್ಯ ಮೊದಲಾದ ದೇವತೆಗಳಿಂದ ಸ್ತುತೋಭೂತ್ ಸ್ತುತಿಸಲ್ಪಟ್ಟನು. ತಸ್ಯ ಕಾದನಂ ತತ್ಕಾದನಂ ತಸ್ಮೈ ಕುತ್ಸಿತಾ ಮತಿ ಯಸ್ಯ ಸಹ ಕುಮತಿ ಕೃತ ಪ್ರಯಾಸ ಏನ ಸಹ ಕೃತ ಪ್ರಯಾಸ ಯಾರು ಪ್ರಯತ್ನ ಮಾಡಿದರೋ ಅವರು. ನೋಡಿ ಇದು ಹೇಗೆ ಮಾಡಬೇಕು. ದಂತಾಶ್ಚ ದಶನಚ್ಛದಶ್ಚ ದಂತ ದಶನಚ್ಛದಾ ಏನೋ ಶೀರ್ಣಾ ಅಂದರೆ ಸೀಡಿ ಹೋದ ಅಂದರೆ ಭಗ್ನಗೊಂಡ. ದಂತ ಮತ್ತು ದಶನಚ್ಛದಾ ಯಸ್ಯ ಸಹ ಅಂತ ಮಾಡಬೇಕು ಆಯಿತಾ. ಶೀರ್ಣಾಸ್ಯ ದಂತ ದಶನಚ್ಛದ ರುದ್ಧ ವಾಯು ಯಶಸಃ ರುದ್ಧವಾಯು ಶೀರ್ಣ ಆಸ್ಯ ದಂತ ದಶನಚ್ಛದಶ್ಚಾಸೌ ರುದ್ಧವಾಯು ಚ ಅಲ್ಲಿ ಮತ್ತೆ ಕರ್ಮಧಾರೆ ಮಾಡೋದು ಹಾಗೆ ಮಾಡ್ಕೊಂಡು ಪ್ರತ್ಯೇಕ ಪ್ರತ್ಯೇಕ ಮಾಡ್ಕೊಂಡು ಪತಲ್ರ ಗತೋ ಲೀಟ್ ಬ್ರಹ್ಮ ಬ್ರಹ್ಮಾಚ ಈಶಶ್ಚ ಶಕ್ರಶ್ಚ ದಿನ ದಿನಕೃಚ್ಚ ಬ್ರಹ್ಮೇಶ ಶಕ್ರ ದಿನಕೃತ ದಿನಕೃತ ಪ್ರಮುಖ ಯಶಾಂತೆ ದಿನಕ ಪ್ರಮುಖ ತೈಹಿ ಅಂದರೆ ಅವರೇ ಪ್ರಧಾನವುಗಳ ದೇವತೆಗಳು ಅಂತ ಅರ್ಥ. ಷ್ಠುಂಜು ಸ್ತುತೌ ಕರ್ಮಣಿ ತಪ್ರತ್ಯಯ ಷ್ಠುಂಜು ಸ್ತುತೌ ಸ್ತುತಃ ಎಂಬುದಕ್ಕೆ ಷ್ಠುಂಜು ಸ್ತುತೋ ಇತಿ ಧಾತುವಿಗೆ ಸ್ತುತಿಗೆ ವಿಷಯನಾದವು ಕರ್ಮಾರ್ಥದಲ್ಲಿ ತಪ್ರತ್ಯಯ ಅಭೂತ್ ಭೂ ಸತ್ತಾಯ ಲುಂಗ್ ಸಾಕು.